பிரியமான தேவச்சனமே, வந்திருக்கின்ற உங்களை அனைவரும் கத்தர் அபரிவிதமாய் ஆசீர்வதிப்பார்கள். வந்தந்த பிரதியொபரனும் தேவர் தாமே ஆசீர்வசலி. இந்த நாளிலே நாம் தேவனுடைய வார்த்தையை நாம் கேட்க இருக்கின்றோம். தேவர வாக்கியமனும் நாம் இசமயத்தில் கேளலி. தேவனுடைய வார்த்தை இந்த செய்தியை நீங்கள் கேட்கிறீர்கள். இ சந்தேசவன்னும் கேளுத்தா இதீரா. அது செய்தி மாத்திரமல்ல, உங்களுக்கு ஒரு வேத பாடத்தை போல் உங்களுக்கு தேவனுடைய செய்தி கொடுக்கப்படுகிறது. இது பிரசங்கம் மாத்திரமல்ல, சத்தியவேத பாட்டம் என்று கூட நாம் எழுத. வேத பாடம் இன்றைக்கு அநேக சபைகளை நீங்கள் எடுத்துக்கொண்டால், அநேக சபைகளில் தெரிந்து கொள்வதாதரே, உலகம் முழுவதிலும் இருக்கிற சபைகளை நீங்கள் எடுத்துக்கொண்டால், லோக பூர்த்தி இருந்த சபைகளும் நாம் தெரிந்து கொள்வதா, அவர்களுடைய பிரசங்கங்கள் எல்லாம், அவர பிரசங்கங்கள் எல்லாம் ஒரு பாடமாக ஸ்டடியாக இருக்கும். ஒரு பாட்டமாகி சத்தியவேத பாட்டமாகி இருக்கிறது. அவங்க பேசிட்டே இருப்பாங்க, இங்கே பின்னால் ஸ்டடிஸ் அவங்க போட்டுன்னு வருவாங்க. அவர் மாத்தாடுத்தா இருக்காரு, இந்து கடை அவருக்கு பாட்டங்கள் ஆக்தா இருக்காரு. வேத பாடம் போல் அது அவங்க சொல்லும் பேசுவார்கள். சத்தியவேத பாட்டசாலையாகி அவர் மாத்தாடுத்தார். அதை தேவனுடைய வார்த்தை கேட்கிற கடவுளுடைய பிள்ளைகள் என்ன செய்வார்கள் என்றால், தேவர வாக்கியம் ஒன்று கேள் வந்த மக்களும் அவங்க அதை குறிப்பு எடுத்துக்கோங்க. அதன்னா அவரு அதை குறிச்சிக்கொள்தாரு. அவங்க குறிப்பு எடுத்துட்டு அதை வீட்டில் போய் தியானிக்குவாங்க. அதன்னா மனையில் ஓகி தியானிச்சுத்தார். அதே போல இன்றைக்கு நாம் ஒரே வசனத்தை எடுத்து, ஒந்தே வாக்கியவன்னு தெகிது, அதில் நம்ம ஆழமான தேவனுடைய வார்த்தைக்கு போய் கொண்டிருக்கிறோம். ஆழவாத தேவர சந்தேஷக்கே ஓகுத்தாய் தேவே. ஒரே வசனம் என்னவென்று சொன்னால், ஒந்தே வாக்கிய யாவது என்றே, எரேமியா தீர்க்கதரிசன புத்தகம், எரேமியா பிரவாதனை புஸ்தகம் 23 அதிகாரம், 23 அத்தியாயம், 29 வசனம், 29 வாக்கியம். ஆக இதை மையமாக கொண்டுதான் இதென்ன நாம் முந்திட்டு நாம் தேவனுடைய வார்த்தையை ஸ்டடியை நாங்கள் பேசிக் கொண்டிருக்கிறோம். தேவர வாக்கியவனு பாட்டவனு நாம் மாத்திர நடத்த. ஏற்கனவே 2 நாம் அந்த ஸ்டடியை கேட்டோம். 2 நாம் பாட்டுகளன்னு கேட்டேன். இது 3rd, இது 3rd. பிறகு இன்னொரு செய்தியோடு கூட இதை நாம் முடிக்க இருக்கிறோம். இன்னும் அந்த சந்தேஷ சமயத்தை முகிசலிக்கிறேன். இன்றைக்கு வேதம் என்ன சொல்கிறது? வேதம் ஏன் எழுத்தது? தேவனுடைய வார்த்தை என்ன சொல்கிறது? தேவர வாக்கியம் ஏன் எழுத்தது? எரேமியா 23:29 எரேமியா 23:29 என் வார்த்தை அக்னியை போலும், நன்ன வாக்கியவு பெங்கிகு, என் வார்த்தை அக்னியை போலும், நன்ன வாக்கியவு பெங்கிகு. Our God's word is like a fire. தேவர வாக்கிய பெங்கிக ஒலிக்கையாகி. கரங்களை தட்டின ஆண்டவருக்கு ஒரு நன்றி சொல்லு. அது எப்படி என்றால், அக்னியை போல பெங்கி அந்த எழுத்ததே. தேவனுடைய வார்த்தை குறித்து ஏற்கனவே நாம் முதல் பாடத்தில் என்ன பார்த்தோம்? முதலினே பாட்டத்தில் ஏன்னு நோடிதேவே, அது வந்துட்டு ஒரு விளக்கு, வெளிச்சம், லைட், ಒಂದು ಬೆಳಕಿಗೆ ಸಮಾನವಾಗಿದೆ. ಲೈಟ್ ಟು ಸ್ಟಚ್ ನಮ್ಮೆ ಆರಾಯ್ದು ಪಾರ್ಕೆಂಡ್ರೆ ಒಂದು ವೆಲಿಚ್ಯಮಾಯಿ ಇರ್ಕಿರೋದು ಅದು, ನಮ್ಮನ್ನು ಅದು ರೂಪಿಸುವಂಥ ಒಂದು ಬೆಳಕಾಗಿದೆ. ಇದೇ 23:19 ಕೂಡ ಪಾರ್ಕ್ ಕಣ್ಮಲೈ ನೊರುಕು ಸಮ್ಮಟ್ಟಿ ಎಂದು ಇರ್ಕಿರೋದು. ಅಲ್ಲಿ ಬಂಡೆಯನ್ನು ಒಡೆದು ಬಿಡುವ ಚಮ್ಮಟ್ಟಿಗೂ ಅದು ಸಮವಾಗಿದೆ. ಆಗ ದೇವನುಡಿಯ ವಾರ್ತೆ ಸಮ್ಮಟ್ಟಿ, ಅದು ದೇವರ ವಾಕ್ಯ ಚಮ್ಮಟ್ಟಿಗೆ ಸಮವಾಗಿದೆ. ಪ್ರಕ ದೇವನುಡಿಯ ವಾರ್ತೆ ಕತ್ತಿಗೆ ಒಪ್ಪಿಡಪಟ್ಟಿರುತ್ತದೆ. ದೇವರ ವಾಕ್ಯವನ್ನು ಕತ್ತಿಗೆ ಹೋಲಿಸಲಾಗಿದೆ. ಪ್ರಕ ದೇವನುಡಿಯ ವಾರ್ತೆ ಒಂದು ಪಟ್ಟಯಕ್ಕೆ ಒಪ್ಪಿಡಪಟ್ಟಿರುತ್ತದೆ. ದೇವರ ವಾಕ್ಯವನ್ನು ಒಂದು ಖಡ್ಗಕ್ಕೆ ಹೋಲಿಕೆಯಾಗಿದೆ. ಪ್ರಕ ದೇವನುಡಿಯ ವಾರ್ತೆ ವಿಧೈಕ್ಕೆ ಒಪ್ಪಿಡಪಟ್ಟಿರುತ್ತದೆ. ದೇವರ ವಾಕ್ಯ ಬೀಜಕ್ಕೆ ಹೋಲಿಸಲ್ಪಟ್ಟಿದೆ. ಅದುಪೋಲ ನಿರೆಯ ಕಾರ್ಯಗಳು ಇರುತ್ತದೆ ದೇವನುಡಿಯ ವಾರ್ತೆ. ಅನೇಕ ಕಾರ್ಯಗಳು ದೇವರ ವಾಕ್ಯದಲ್ಲಿ ಇದೆ. ಆಗ ದೇವನುಡಿಯ ವಾರ್ತೆ ಇನ್ನೂ ಅಧಿಕಮಾನ ಪೆಯರ್ ಕಾರ್ಯಗಳು ನಿರೆಯ ಸೊಲ್ಲಪಟ್ಟಿರುತ್ತದೆ. ದೇವರ ವಾಕ್ಯದಲ್ಲಿ ಇನ್ನೂ ಅನೇಕ ಕಾರ್ಯಗಳನ್ನು ಹೇಳಲ್ಪಟ್ಟಿದೆ. ನಾನು ಅಧಿಕಮಾಯಿ ಉಂಗಳಿಡತ್ತಲ್ಲ ಅವೆಗಳೇ ಇಂದ ವೇಳೆಯಲ್ಲಿ ಪೇಸವಿಲ್ಲ. ಅಧಿಕವಾಗಿ ಅದರ ಬಗ್ಗೆ ನಾನು ಮಾತನಾಡಿದ ದೇವನುಡಿಯ ವಾರ್ತೆಯ ಆರಂಭಂ, ಸೋರ್ಸ್ ಹೆಂಗೆ ಆರಂಭಿಕ್ಕಿರದು, ದೇವರ ವಾಕ್ಯದ ಆರಂಭ ಎಲ್ಲಿ ಆರಂಭಿಸಲ್ಪಡುತ್ತದೆ, ಹೆಂಗೆ ಆರಂಭಿಕ್ಕಿರದು, ಎಲ್ಲಿ ಆರಂಭಿಸಲ್ಪಡುತ್ತದೆ ಅಂದರೆ ಅದೇ ದೇವನೇ ಆರಂಭಿಕರ, ದೇವರೇ ಆರಂಭಿಸುತ್ತಾರೆ. ಸೋರ್ಸ್ ಯಾರ್ ನಕ ಗಾಡ್, ಅದು ಆರಂಭಿಸುವುದು ದೇವರಾಗಿ, ದೇವನ್ ದೇವರೇ ಆಗಿದ್ದಾರೆ. ಅಂದ್ರೆ ದೇವನ್ ಪೇಸಿಯ ವಾರ್ತೆಗಳು, ದೇವರು ಮಾತನಾಡಿದಂಥ ವಾರ್ತೆಗಳು. ಆಮೇನ್, ಹಲ್ಲೆಲೂಯಾ. ಆಗ ದೇವನ್ ಪೇಸಿಯ ವಾರ್ತೆಯೇ, ದೇವರು ಮಾತನಾಡಿದಂಥ ವಾರ್ತೆಗಳು, ಅದು ಎಳುತ್ತು ವಡಿವಲೇ ಎಳೆದಪಟ್ಟದು.
ಇಲ್ಲಿ ಬರೆಯುವುದರ ಮುಖಾಂತರ ಇಲ್ಲಿ ನಾವು ನೋಡುತ್ತೇವೆ. ಅಂತ ಕಾಲದಲ್ಲಿ ನೀವು ಪಾರ್ಕಂಬೋದು ಅಂದ್ರೆ ತೀರ್ಕದರ್ಶಿಗಳು ಅಂದ ಎಲ್ಲರೂ ದೇವನ್ ಪೇಶಿನದ ಅವರು ಎಳೆದಿನಾರ್ಗಳು ದೇವರು ಪ್ರವಾದಿಗಳು ದೇವರು ಮಾತನಾಡಿದನ್ನು ಬರೆದರು ಎಂದು ನೋಡುತ್ತೇವೆ. ಪುಸ್ತಕ ಸುರುಳಿ ಎಂದಿರ್ಕೋ ಅದರಲ್ಲಿ ಅವರುಗಳು ಎಳೆದುವಾರ್ಗಳು ಪುಸ್ತಕ ಸುರುಳಿಯಲ್ಲಿ ಬರೆದಿರುವುದನ್ನು ನಾವು ನೋಡಬಹುದು. ಆರಂಭ ಸೋರ್ಸ್ ಯಾರ್ನ ದೇವನ್ ಆರಂಭ ಯಾರಂತ ಹೇಳಿದ್ರೆ ದೇವರು. ಪ್ರಕಾಶನುಡಿಯ ಫೋರ್ಸ್ ಫೋರ್ಸ್ ಅಂತ ಚೆನ್ನಾಗ ವೇಗ ಅಂದ ವೇಗ ವೇಗ ಯಾರು ಅಂತ ಹೇಳುವುದಾದರೆ ದೇವರುಡಿಯ ಅಂದ ವಾರ್ತೆಯ ವೇಗ ದೇವರ ವಾರ್ತೆಯ ವೇಗ ಅದು ಏನವನಕನ್ನ ಒಂದು ಫೈರ್ ಪೋಲೆ ನೆರುಪು ಪೋಲೆ ಒಂದು ಬೆಂಕಿಯ ರೂಪದಲ್ಲಿ ಇದೆ ಎಂದು ನೋಡುತ್ತೇವೆ. ಆ ನೆರುಪು ಅದಕ್ಕೆ ಒಂದು ತುಂಬಾ ಆಕ್ಟಿವ್ ನೆರುಪುಕ್ಕೆ ಎರಿಯಿದೆ ಅದು ಎರಿಯೋ ಅಂತ ಬೆಂಕಿಗೆ ಒಂದು ಸೂಕ್ಷ್ಮ ಕಾರ್ಯವಿದೆ. ನೆರುಪುಕ್ಕೆ ಒಂದು ಶಕ್ತಿ ಇರ್ತದೆ ಒಂದು ಶಕ್ತಿ ಇರ್ತದೆ ಬೆಂಕಿಗೆ ಬಂದು ಒಂದು ಶಕ್ತಿ ಉಂಟು ಅದರಮು ಬಲಮೆ ನಿರೈಂದರು ಒಂದು ಬಲ ತುಂಬಿದಂತ ಒಂದು ಕಾರ್ಯ. ಅಟ್ಟದನ್ನು ನೋಡಿ ಕೋರ್ಸ್ ಅಬ್ಬಿ ಏನನ್ನಕ ಅದರ ಕಾರ್ಯಗಳು ಏನು ಎಂದರೆ ಅದೇವರು ಮನುಷ್ಯನ ಅದರ ತಿರುತ್ತಲ್ ತಿರುತ್ತಂ ಅದು ಅದು ಒಂದು ಮನುಷ್ಯನನ್ನು ಸರಿಪಡಿಸುವಂತದ್ದು ಅದೇ ಅದಕ್ಕೆ ಒಂದು ವೇಗ ಉಂಟು ವೇಗ ಉಂಟು ಅದಕ್ಕೆ ಒಂದು ಬಲ ಉಂಟು ಅಂದ್ರೆ ವೇಗತ್ತಲ ಅದು ಅನೇಕ ಕಾರ್ಯಗಳೇ ಸಹ್ಯ ಮುಡಿಯು ಆ ಬಲದಲ್ಲಿ ಎಲ್ಲ ಕಾರ್ಯಗಳನ್ನು ಬೆಂಕಿ ಮಾಡಲು ಸಾಧ್ಯ. ಇತರ ಕಾರ್ಯಗಳೇ ಮೇರ್ಕನವೇ ಉங்களுக்கு ನಾನು ಪಗಿಂದು ಕೊಂಡಿರ್ಕರೆ ಈ ಕಾರ್ಯಗಳನ್ನೆಲ್ಲ ನಾನು ಮುಂಚೆ ಹೇಳಿದ್ದೇನೆ. ಆ ಮನ್ನಿಕೋಂ ನಾನು ಏಕನವೇ ಪಗಿಂದು ಕೊಂಡಿರ್ಕಂತೆ ನಾನು ಮುಂಚೆ ನಿಮಗೆ ಹೇಳಿದ್ದೇನೆ. ಆಗ ಪ್ರಿಯಮಾನ ದೇವಚನಮೇ ಪ್ರಿಯ ದೇವಚನರೇ ಇಂದ ನಾಳಿಲೇ ನಾನು ಇನ್ನು ಅದ ಅಗ್ನಿ ಪಟ್ಟಿ ಬೆಂಕಿಯ ಬಗ್ಗೆ ಅದೇ ದೇವನುಡಿಯ ವಾರ್ತೆ ಅಗ್ನಿಯೇ ಪೋಲಂ ಅಗ್ನಿಯೇ ಪೋಲಂ ದೇವರ ವಾಕ್ಯವು ಬೆಂಕಿಯಂತೆಯೂ ಇದು ಅಗ್ನಿ ಪಟ್ಟಿ ಬೆಂಕಿಯ ಬಗ್ಗೆ ಏಳು ಕುರಿಪುಗಳು ಇರುತ್ತದೆ ಏಳು ಕಾರ್ಯಗಳು ಉಂಟು ನೆರೆಯ ಇರುತ್ತದೆ ಅನೇಕ ಕಾರ್ಯಗಳಿದೆ ಅದರಲ್ಲಿ ಒಂದು ಏಳು ಕುರಿಪಿಲೆ ಏಳು ಕಾರ್ಯಗಳಲ್ಲಿ ಇಂದಕ್ಕೆ ಒಂದು ನಾಲ್ಕು ಕುರಿಪೈ ಉங்களிடத்திலே நான் பேசுகிறேன் ನಾಲ್ಕು ಕಾರ್ಯಗಳನ್ನು ನಿಮ್ಮ ಬಳಿಯಲ್ಲಿ ಹೇಳಲಿದ್ದೇವೆ. ಕರ್ತನುಡಿಯ ನಾಮಕ್ಕೆ ಸ್ತೋತ್ರ ದೇವರ ನಾಮಕ್ಕೆ ಸ್ತೋತ್ರ. ಇಂದಕ್ಕೆ ನಾನು சொல்லுகிற ಕಾರ್ಯಂ ಇವತ್ತು ನಾನು ಹೇಳುವಂತ ಕಾರ್ಯ ಇನ ನೆರುಪು ಎನ್ನುವುದು ಬೆಂಕಿ ಎನ್ನುವುದು ಇಟ್ ಇಗ್ನೈಟ್ಸ್ ದ ಸೋಲ್ ಅದಾವದು ಆತ್ಮಾವೈ ಅದು ಕೊಳುತ್ತುಗಿರದು ಕೊಳುತ್ತುಗಿರದು ಬೆಂಕಿ ಎನ್ನುವುದು ಆತ್ಮಗಳನ್ನು ಉರಿಸುವಂತದ್ದಾಗಿದೆ. ನಾವು ಏನು சொல்றೋನಕ ನೆರುಪು ನಾವು ಏನು சொல்றೋನಕ ಬೆಂಕಿಯನ್ನು ನಾವು ಏನು ಹೇಳುತ್ತೇವೆ ಅಂದರೆ ನೆರುಪು ಕೊಳುತ್ತುಗೋ ಅಬ್ಬಿಂತ್ರೋ ಬೆಂಕಿಯನ್ನು ಅತ್ತಿಸಿ ಅಂತ ಹೇಳುತ್ತೇವೆ. ಆಮೆನ್ ಸಲ್ವೋ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ. ಇಪ್ಪಲ್ಲ ಏನೇನ ಸ್ಟವ್ ಏನೇನ ವಂಟಕತೆ ಇದು பண்றோம். ஆனா அந்த காலத்துல என்ன பண்ணுவோம் நெருப்புல தான் எல்லாத்தையுமே செய்வோம். ಬೆಂಕಿಯಲ್ಲಿ ಮಾತ್ರ ನಾವು ಅನೇಕ ಕಾರ್ಯಗಳನ್ನು ಮಾಡುತ್ತೇವೆ. ಆಹಾರ ಮಟ್ಟದೆಲ್ಲ ಏನಪ್ಪನೋನಕ ನೆರುಪಲ್ಲ ತಾನು ಸೇವಾಂಗ ಆಹಾರ ಕಾರ್ಯಗಳೆಲ್ಲ ಬೆಂಕಿಯಲ್ಲೇ ಮಾಡೋದುಂಟು. ಅಪ್ಪ ಆಹಾರ ಎಲ್ಲ ನೆರುಪಲ್ಲ ಸೇರಾಂಗ ಅಬ್ಬಿನ್ ಚೆನ್ನಕ ಆಹಾರ ಬೆಂಕಿಯಲ್ಲಿ ಮಾಡುತ್ತಾರೆಂದರೆ ಅಂದ ನೆರುಪ ಕೊಲ್ತನೋ ಆ ಬೆಂಕಿಯನ್ನು ನಾವು ಉರಿಸಬೇಕು. ಆಮೆನ್ ಸಲ್ವೋ ಹಲ್ಲೆಲೂಯಾ ಹಲ್ಲೆಲೂಯಾ. ನನ್ನಾಯ ಗೌರವಿಗಳು ಪ್ರಿಯಮಾನವರಿಗಳೇ ಪ್ರಿಯ ದೇವಚಿ ಇಂದ ನೆರುಪಿನ ಅನುಭವ ಉங்களுக்கு ಇರುತ್ತದೋ ಎನ್ನುವ ತಿಳಿಯಾರೆ ಈ ಬೆಂಕಿಯ ಅನುಭವ ನಿಮ್ಮೆಲ್ಲರಿಗೂ ಇದೆಯೇ ಏನೋ ಗೊತ್ತಿಲ್ಲ. ಎಂಗಲಕ ಅಂದ ಕಾಲದಲ್ಲಿ ನೆರುಪಿನ ಅನುಭವನ ಬೆಂಕಿಯ ಅನುಭವ ಇತ್ತು ನಮಗೆ. ಅಡುಪು ಮುಟ್ಟನದಾ ಸಾಪಡೆ ಎಂಗಲಕ ಅಂದ ಕಾಲದಲ್ಲಿ ಒಲೆಯನ್ನು ಹಚ್ಚುವುದಾದರೆ ಬೆಂಕಿ ಇರಬೇಕು. ಆಮೆನ್ ಚಲ್ ಮಾಟಿಗಳು ಹಲ್ಲೆಲೂಯಾ ಹಲ್ಲೆಲೂಯಾ. ಓ ನವ ನಾಗರಿಕ ಕಾಲದಲ್ಲಿ ನಾವು ವಾಳ್ದು ಕೊಂಡಿರಕಲಾ ನಾಗರಿಕ ಕಾಲದಲ್ಲಿ ನಾವು ಜೀವಿಸುತ್ತಾ ಇರಬಹುದು. ಅಂದ ಕಾಲದಲ್ಲಿ ಪಾರ್ಕಂಬೋದು ಆ ಕಾಲದಲ್ಲಿ ನೋಡುವಾಗ ಎದಾಯಿನು ಸೇಯಬೇಕೆಂದರೆ ನೆರುಪು ಮೂಟ್ನೋ ಏನಾದರೂ ಮಾಡಬೇಕಾದರೆ ಒಲೆಯನ್ನು ಹಚ್ಚಿಸಬೇಕು. ನೆರುಪೈ ಮೂಟ ವೇಂಡು ಒಲೆಯನ್ನು ನಾವು ಉರಿಸಬೇಕು. ಏನಂದ್ರೆ ದೇವನುಡಿಯ ವಾರ್ತೆ ಒಂದು ಅದು ಅಗ್ನಿಗೆ ಒಪ್ಪಿಟ್ಟಿರುತ್ತದೆ. ದೇವರ ವಾಕ್ಯವು ಬೆಂಕಿಗೆ ಸಮವಾಗಿದೆ. ಇಂದ ನೆರುಪೈ ಮೂಟಿನಾಲ್ ತಾನು ಈ ಬೆಂಕಿಯನ್ನು ನಾವು ಉರಿಸುವಾಗ ಅನೇಕ ಕಾರ್ಯಗಳೇ ಸಹ್ಯ ಮುಡಿಯೋ ಅನೇಕ ಕಾರ್ಯಗಳನ್ನು ಮಾಡಲು ಸಾಧ್ಯ. ಇದು ದೇವನುಡಿಯ ವಾರ್ತೆ ಏನು ಸೇಗಿರದೆ ದೇವರ ವಾಕ್ಯ ಏನು ಮಾಡುತ್ತದೆ ಅಂದರೆ ಮುಟ್ಟುಬೋದು ಅದನ್ನು ಉರಿಸುವಾಗ ಅದು ಮನುಷ್ಯನುಡಿಯ ಆತ್ಮವೈ ಅದು ತೂಂಡುಗಿರದು ಮನುಷ್ಯನ ಆತ್ಮವನ್ನು ಅದು ಮುಟ್ಟುತ್ತದೆ. ಆತ್ಮವೈ ಏರಿಯ ಬಿಡುಗಿರದು ಆತ್ಮವನ್ನು ಉರಿಸುತ್ತದೆ. ಉದಾಹರಣೆ ಚೆಲುವಿರಿ ನಿಮಗೆ ಒಂದು ಉದಾಹರಣೆಯನ್ನು ಹೇಳುತ್ತೇನೆ. ಒಂದು ತೋಟಕಾರನೇ ಎಡೆದುಕೊಂಡ ಗಾರ್ಡನರ್ ಒಂದು ತೋಟಗಾರನನ್ನು ತೆಗೆದುಕೊಂಡರೆ ಅವನಂದ ತೋಟತೆ ಅವನು ಪರಾಮರಿಕರಂ ಆ ತೋಟವನ್ನು ಅವನು ಶುದ್ಧೀಕರಿಸುತ್ತಾನೆ. ಅವನು ಒಬ್ಬರು ನಾನು ಕಾಲೆಯಲ್ಲಿ ಎಂದು ಬಂದು ಏನು ಚೇವಾನೆ ಎಂದ ಬೆಳಿಗ್ಗೆ ಎದ್ದು ಬಂದು ಏನು ಮಾಡುತ್ತಾನೆ ಅಂದ್ರೆ ತೋಟದಲ್ಲಿ ಇರುಕ್ರೆ
ತೋಟದಲ್ಲಿರುವಂತ ತೇವಯಟ್ಟು ಪುರುಟ್ಕಲೆ ಒಂದಾಗಿ ಸೇರ್ಪಾಣವನ್ ಬೇಡದೆ ಇರುವಂತ ಎಲ್ಲ ಎಲೆಗಳನ್ನು ಒಂದಾಗಿ ಸೇರಿಸಿ ಎಲೆಗಳು ಇರುತ್ತೆ ಪಚ್ಚೆ ಎಲೆಗಳು ಹಸಿರು ಎಲೆಗಳು ಉಂಟು ಅದು ಕಾಯಿಂದು ಬಿಟ್ಟಿರುತ್ತೆ ಅದು ಒಣಗಿ ಹೋಗಿರುವಂತ ಎಲೆಗಳಾಗಿರುತ್ತೆ ಕಾಯಿ ಬಿಟ್ಟಿದೆ ಅಂತ ಸುನ್ನಾ ಡೆಡ್ ಅದನಾಲ ಒಂದು ಪ್ರಯೋಜನ ಇಲ್ಲ ಒಣಗಿ ಹೋಗಿರುವಂತ ಎಲೆಗಳು ಸತ್ತದ್ದು ಅಪ್ಪೋ ಕಾಯಿಂದ ಎಲೆಗಳು ಆ ಒಣಗಿರುವಂತ ಎಲೆಗಳು ದೇವಯೆತ್ರ ವಿದೈಗಳು ಬೇಡದೆ ಇರುವಂತ ಬೀಜಗಳು ಅಂಗೆ ಇರುವ ಕುಪ್ಪೈ ಕೋಲಗಳು ಎಲ್ಲಾವಟ್ಟಿಯೂ ಎಲ್ಲ ಕಸ ಕಡ್ಡಿಗಳು ಎಲ್ಲವನ್ನು ಸೇರಿಸಿ ಒಂದಾಗ ಸೇರ್ತು ಒಂದಾಗಿ ಸೇರಿಸಿ ಒಂದು ಮೂಲೆಯಲ್ಲಿ ಸೇರ್ತು ಒಂದು ಮೂಲೆಯಲ್ಲಿ ಸೇರಿಸಿ ಅದೇನು ಚೈವಾನೆಂದ್ರಾ ಏನು ಮಾಡುತ್ತಾನೆಂದರೆ ನೆರುಪು ಮೂಡುವಾನ ಅಲ್ಲಿ ಬೆಂಕಿ ಉರಿಸುತ್ತಾನೆ ಆಮೆನ್ ஹalleluya அதே நெருப்பு மூட்டும் போது ஆ பெங்கியன்னு உரிசுவாக அது பச்சி எரியும் அது அத்தி உரியுத்தது அப்ப தேவையற்றவைகள் எல்லாம் அந்த நெருப்பிலே மூட்டினதனால அது எரிந்து சாம்பலாய் விடும் வேடதீரோಂತ எலைகளெல்லாம் ಅದರಲ್ಲಿ உரிசிதரிந்த அது பூதியாயிற்று அது போலத்தான் பிரியமான தேவ அதே பிரகார தேவஜனரே தேவனுடைய வார்த்தையை நாம் வாசிக்கும் போது ದೇವರ ವಾಕ್ಯವನ್ನು ನಾವು ಓದುವಾಗ ಅದನ್ನು ಅದೇ ಕೇಳ್ಕೊಂಬೋದು ಅದನ್ನ ಕೇಳುವಾಗ ಅದ ದೇವರுடைய ವಾಕ್ತೈ ದೇವರ ವಾಕ್ಯವು ಅದು ನಮಕ್ಕಲ್ಲೇ ಬಂದು ನಮ್ಮೊಳಗೆ ಬಂದು ನಮ್ಮளுடைய ಆತ್ಮಾವಿಲ್ ಇರುಕ್ರೆ ನಮ್ಮ ಆತ್ಮದಲ್ಲಿ ಇರುವಂತ ದೇವನಿಗೆ ಪ್ರಿಯವಿಲ್ಲದ ಕಾರ್ಯಗಳು ದೇವರಿಗೆ ಇಷ್ಟವಿಲ್ಲದಂತ ಕಾರ್ಯಗಳನ್ನು ಅಶುದ್ಧಮಾನ ಕಾರ್ಯಗಳು ಅಶುದ್ಧವಾದ ಕಾರ್ಯಗಳನ್ನು ದೇವನ ವಿರ್ಮಪಡದ ಕಾರ್ಯಗಳು ದೇವರು ಇಷ್ಟಪಡದಂತ ಕಾರ್ಯಗಳನ್ನು ಎಲ್ಲವತ್ತಿಯು ಅದು ಕೊಳ್ಳುತ್ತಿರುತ್ತದೆ ಎಲ್ಲವನ್ನು ಅದು ಉರಿಸುತ್ತದೆ ದೇವನுடைய ವಾಕ್ತೈ ನಾವು ವಾಸಿಕುವುದು ದೇವರ ವಾಕ್ಯವನ್ನು ಓದುವಾಗ ಅದು ಅಗ್ನಿಯಾಗಿ ನಮಕ್ಕಲ್ಲೇ ಬಂದು ಅಗ್ನಿಯಾಗಿ ನಮ್ಮೊಳಗೆ ಬಂದು ನಮ್ಮೇ ಅದು ಸುತ್ತಂ ಸೈದು ನಮ್ಮನ್ನು ಅದು ಶುದ್ಧಿ ಮಾಡಿ ಅದೇ ಅಂದ ತೇವಯಟ್ಟ ಕಾರ್ಯಮಲ್ಲವತ್ತಿಯಂ ಇಗೋ ಆಂಡವರುடைய ವಾಕ್ಯ ನಮಕ್ಕೆ ಎಪಡಿ ಸೊಲ್ಲುಗರದೆ ದೇವರ ವಾಕ್ಯ ಈ ರೀತಿ ಹೇಳಿದೆಯಲ್ಲ ನಮ್ಮ ಆಂಡವರಿಗೆ ವಿರೋಧಮಾ ಇದೆಲ್ಲ ಸೇರುಮೇ ದೇವರಿಗೆ ವಿರುದ್ಧವಾಗಿ ಇದೆಲ್ಲ ಮಾಡುತ್ತಾ ಇದೆವಲ್ಲ ಅದೇ ಚಲಿ ಎಲ್ಲಾತ್ತೆ ನಮ್ಮ ಎಡ್ತಿಟ್ಟು ಪರಗೆ ಎಲ್ಲ ಕಾರ್ಯಗಳನ್ನು ತೆಗೆದಾದ ಮೇಲೆ ನೀ ಹಳೆ ಟೈರ್ ಸ್ಟ್ರೈಟ್ ಟೈರ್ ನೀನು ಸ್ಟ್ರೈಟ್ ಆಗಿ ನಿಲ್ಲುತ್ತೀಯ ಆಮೆನ್ ಸಲ್ವಾ ಆಮೆನ್ ನಮಕ್ಕಲ್ಲಿರುವ ತೀಯ ಎಣ್ಣೆಗಳೆಲ್ಲ ಹೋಗಿಟ್ಟ ಪ್ರಗೆ ನಮ್ಮಲ್ಲಿ ಇರುವಂತ ಕೆಟ್ಟ ಯೋಚನೆಗಳೆಲ್ಲ ಹೋದ ಮೇಲೆ ನಾವು ಏನಾ ಇರೋನಾಗ ಆಂಡವರಕ್ಕಲ್ಲ ಬಂದುಟ್ಟಿ ಓ ನಾನು ಇಪ್ಪ ಪರವಲ್ಲ ನಾನು ನಲ್ಲಾಗ್ರೆ ದೇವರೊಳಗಡೆ ನಾವು ಸರಿಯಾಗಿದ್ದೇವೆ ಅಂತ ನಾವು ಯೋಚಿಸುತ್ತೇವೆ ಅದು ಮಾತ್ರ ಅಲ್ಲ ನಲ್ಲ ಒಂದು ಜೀವನಂ ಸೇಗಂತ್ರ ಜೀವನ ಒಂದು ಒಳ್ಳೆ ಜೀವನವನ್ನು ಮಾಡುವುದಕ್ಕೆ ಉನಕ ಒಂದು ಧೈರ್ಯ ಒಂದು ನಿನಗೆ ಒಂದು ಧೈರ್ಯ ಕೊಡುತ್ತಾರೆ ಎಲ್ಲ ತೀಯ ಗುಣ ಪೋಚಿಪ್ಪ ಎಲ್ಲ ಕೆಟ್ಟ ಕಾರ್ಯಗಳು ನನ್ನಿಂದ ಹೋಯಿತು ಪಾಪಮಾನ ಕಾರ್ಯ ನಾನಲ್ಲಾಗ್ರ ಪಾಪ ಪಾಪಗಳೆಲ್ಲ ಹೋಗಿ ನಾನು ಚೆನ್ನಾಗಿದ್ದೇನೆ ಅವರು ಪುದಿಯ ಜೀವನ ಹೊಸ ಜೀವನ ಹಾಲೆಲೂಯ ಹಾಲೆಲೂಯ ಧೈರ್ಯ ಮಾಡಿ ನಡೆಕುವೆ ಧೈರ್ಯವಾಗಿ ನಡೆಯುತ್ತೀಯ ಪೇಸುವೆ ನಾಲ್ಕು ಜನರ ಹತ್ರ ಮಾತನಾಡುತ್ತೆ ಕಾರಣ ನನ್ನ ಉಂಗುಟ್ಟಿಗರ ತೀಯ ಪಳಕ ಎಲ್ಲ ಹೋಯಿಸಿ ಕೆಟ್ಟ ಸ್ವಭಾವಗಳು ಕಾರ್ಯಗಳೆಲ್ಲ ನಿನ್ನಿಂದ ಹೊರಟು ಹೋಯಿತು ಯು ಹ್ಯಾವ್ ದ ಬೋಲ್ಡ್ ಎನಫ್ ಟು ಟಾಕ್ ಡೈರೆಕ್ಟಾ ಮನುಷ್ಯನ ಕಿಟ್ಟ ಪೋಯ್ ನಿನ್ನ ಏನ ಸರ್ ಎಪ್ಪಿ ಗಿನ್ನ ಲಾಗ್ರೆ ಪೇಸುವೆ ಎಲ್ಲರತ್ರ ಹೋಗಿ ನಾವು ಚೆನ್ನಾಗಿದ್ದೀರಾ ಅಂತ ಕೇಳಬಹುದು ಉಂಗುಟ್ಟ ಕೊಯ್ಗಿನಮ್ಮ ಅನ್ನ ಪಾವನ ಪೋಯ್ತೆ ಸ್ವಲ್ಪ ಸ್ವಲ್ಪವಾಗಿ ಎಲ್ಲ ಪಾಪಗಳು ಹೋಗುತ್ತಲ್ಲ ಲಾಗ್ರಿಯೇ ಚೆನ್ನಾಗಿದೆಯಲ್ಲ ಅದನಂತ ದೇವರுடைய ವಾಕ್ಯ ಏನು ಹೇಳುತ್ತನಕ ದೇವರ ವಾಕ್ಯ ಏನು ಹೇಳುತ್ತದೆ ಅಂದ್ರೆ ನೈಟ್ಸ್ ದ ಸೋಲ್ ಆತ್ಮಾವೇ ಅದು ಕೊಳುತ್ತುಗಿರದು ಆತ್ಮವನ್ನು ಅದು ಉರಿಸುತ್ತದೆ ಎಂದು ನೋಡುತ್ತೆ ಅದು ಕೊಳುತ್ತುಗಿರದು ಅದು ಮೊದಲು ಅದು ಉರಿಸುತ್ತದೆ ಅಂದ್ರೆ ಅಗ್ನಿ ನಮ ಕೊಳುತ್ತನವನ್ನೆ ಆ ಅಗ್ನಿಯನ್ನು ಬೆಂಕಿಯನ್ನು ನಾವು ಉರಿಸಿದಾಗ ಅಂದ ಅಗ್ನಿ ಏನಾಗುತ್ತನಕ ಆ ಬೆಂಕಿ ಏನಾಗುತ್ತದೆ ಎರಿದು ಉರಿಯುತ್ತದೆ ನೋಡಿ ಆಮೆನ್ ಸಲ್ವೋ ಆಮೆನ್ ಇಟ್ ಬರ್ನ್ಸ್ ಎರಿದು ಉರಿಯುತ್ತದೆ ಬೆಂಕಿ ಕರೆಗಳೆ ತಟ್ಟಿ ಒಂದು ಅಲ್ಲಿ ಚಲುವೋ ಅಪ್ಪೋ ಅಂದ ನೆರುಪು ಎರಿದು ಆ ಬೆಂಕಿ ಉರಿಯುವಾಗ ಅದು ಎರಿಂದ ಉಡನೆ ಏನ ಪಂದನಾ ಬೆಂಕಿ ಉರಿದಾದ ಮೇಲೆ ಏನು ಮಾಡುತ್ತದೆ ಅದು ನಮ್ಮ ಮನಸಾಕ್ಷಿಯೇ ಬಂದುಟ್ಟು ಅದು ತೂಂಡುದು ಮನಸಾಕ್ಷಿ ಪೇಸುದು ಮನಸಾಕ್ಷಿಯೊಟ್ಟಿಗೆ ಮಾತನಾಡುತ್ತದೆ ಇಟ್ ಬರ್ನ್ಸ್ ದ ಕಾನ್ಸಿಯಸ್ ನಮ್ಮ ಮನಸಾಕ್ಷಿಯೇ ಸುಟ್ಟು ಎರಿಗಿದು ಮನಸಾಕ್ಷಿಯನ್ನು ಅದು ಸುಡುತ್ತದೆ ಮನಸಾಕ್ಷಿಯೇ ಸುಟ್ಟು ಎರಿಗಿದು ಮನಸಾಕ್ಷಿಯನ್ನು ಸುಡುತ್ತದೆ ಬೆಂಕಿ ಆಮೆನ್ ಸಲ್ವೋ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ದೇವனுடைய வார்த்தையை நம்ம வாசிக்கும் போது அல்லது கேட்கும் போது
ದೇವರ ವಾಕ್ಯವನ್ನು ಓದುವಾಗ ಕೇಳುವಾಗ ಅಲ್ಲ ದೇವನுடைய ವಾಕ್ಯದ ಮೂಲಕ ಅನೇಕ ಎಚ್ಚರಿಪಿನ ವಾಕ್ಯಗಳು ಬರುವೋದು ದೇವರ ವಾಕ್ಯದ ಮುಖಾಂತರ ಎಚ್ಚರಿಸುವಂತ ಕಾರ್ಯಗಳು ಬರುವಾಗ ಅಪ್ಪ ನಮ್ಮ ಮನಸಾಕ್ಷಿನ ಸೇರಿದನಕ ನಮ್ಮ ಮನಸಾಕ್ಷಿ ಏನು ಹೇಳುತ್ತದೆ ಅದು ಕುತ್ತಪಡುತ್ತದೆ ಅದು ಚುಚ್ಚಲ್ಪಡುತ್ತದೆ ನೀವು ಯೋವಾನನ ಸುವಿಶೇಷತೆ ತಿರುಪಿಕೊಳ್ಳುವಿರಿ ಯೋವಾನ ಬರೆದ ಸುವಾರ್ತೆಯನ್ನು ತಿರುಪಿಕೊಳ್ಳಿ 8ನೇ ಅಧಿಕಾರಕ್ಕೆ ಬಾರಿ 8ನೇ ಅಧ್ಯಾಯವನ್ನು ನೋಡೋಣ ಪ್ರಿಯಮಾನ ದೇವಜನಮೇ ಯೋವಾನ ಸುವಿಶೇಷಂ 8ನೇ ಅಧಿಕಾರಕ್ಕೆ ಯೋವಾನ 8ನೇ ಅಧ್ಯಾಯ ಬಿಗ ಮುಖ್ಯಮಾನ ಕಾರ್ಯಗಳು ಬರುತ್ತದೆ ಮುಖ್ಯವಾದ ಕಾರ್ಯಗಳು ಬರುತ್ತದೆ ನೀವು ಇವರೆ ಒಂದು ಅರಿಮಿಯಾನ ಸಂಭವಂ ಇರುತ್ತೆ ಒಂದು ಸುಂದರವಾದ ಘಟನೆ ಉಂಟು ಇದೆ ನಾನು ಮುಳುಮೆಯಾಗ ವಾಸಿಕ ನಾನು ಚಲ್ಲವಿಲ್ಲ ಓದಲಿಕ್ಕೆ ಹೇಳಲಿಲ್ಲ 8ನೇ ಅಧಿಕಾರಂ 1ರಿಂದ 9 ವಾಸನಗಳು 1ರಿಂದ 9 ವಾಕ್ಯಗಳನ್ನು 8ನೇ ಅಧಿಕಾರಂ 1ರಿಂದ 9 ವಾಸನತಲೆ 8ನೇ ಅಧ್ಯಾಯ 1ರಿಂದ 9 ವಾಕ್ಯಗಳಲ್ಲಿ ಹಂಗೆ ಅದ ವೇದ ಪಂಡಿತರೆಲ್ಲಾಂ ಸೇರಿದುಕೊಂಡು ಶಾಸ್ತ್ರಿಗಳು ಪರಿಸೆಯರು ಎಲ್ಲರೂ ಸೇರಿ ಸದಿಸೆಯರ್ ಪರಿಸೆಯರ್ ಎಲ್ಲಾಂ ಶಾಸ್ತ್ರಿಗಳು ಪರಿಸೆಯರ್ ಎಲ್ಲಾ ಸೇರಿ ಒಂದು ಪಾವಿಯಾನೆ ಸ್ತ್ರೀಯೇ ಕೊಂಡು ಬರುಗಿರಾರ್ಗಳು ಒಂದು ಪಾಪಿಯಾದ ಎಂಗಸನ್ನು ಅಲ್ಲಿ ಕರೆದುಕೊಂಡು ಬರುತ್ತಾರೆ ದೇನನ್ನ ಗವನಿಂಗಲ್ ಪ್ರಿಯಮಾನವರೇ ಚಂದ ಗಮನಿಸಿ ಎಲ್ಲಾ ನಿಮ್ಮನ್ನೆಲ್ಲ ಕೇಳುಂಗ ಎಲ್ಲಾ ಚಂದ ಗಮನಿಸಿ ಆರಿಮಿಯಾನ ಸಂಭವ ಎರ್ಕನೇ ಕೆಟ್ಟಿಕೆ ಅದೆಬಿಡು ಈ ಆಳಮಾನ ಕಾರ್ಯತೆ ಪಾರ್ಗಳು ಇದು ಒಂದು ಆಳವಾದ ಒಂದು ಸಂದೇಶವಾಗಿದೆ ಅವರೆಲ್ಲ ಅಂದ ಪಾವಿಯಾಗಿ ಸ್ತ್ರೀ ಕೊಂಡು ಬಂದು ನಿಲ್ತಿಬಿಟ್ಟು ಪಾಪಿಯಾದ ಒಂದು ಸ್ತ್ರೀಯನ್ನು ಅಲ್ಲಿ ಕೊಂಡು ಬರುವಾಗ ಅವರು ಹೇಳುತ್ತಾರೆ ಇದು ಪಾವಿಯ ಇಂದ ಪೆನ್ ವಿಭಚಾರಂ செய்து ವಿಟಾಲ್ ಈ ಪಾಪಿಯಾದ ಒಂದು ಎಂಗಸು ವಿಭಚಾರ ಮಾಡಿದಾಳೆ ಇವಳೆ ನಾವು ಕೈಯಮೈಯಮಾಯ್ ಪಿಡಿತಿ ವಿಟೋ ಇವಳನ್ನು ಕೈಯ ಸಮೇತ ಹಿಡಿದುಕೊಂಡು ಬಂದಿದ್ದೇವೆ ಮೋಶೆಯ ನ್ಯಾಯ ಪ್ರಮಾಣ ಮೆನಿಚಲುವಿರದೆಂದ್ರಾ ಮೋಶೆಯ ನ್ಯಾಯ ಪ್ರಮಾಣ ಏನು ಹೇಳುತ್ತದೆ ಎಪಡಿ ಪಾವಂ ಸೇಯಿದವರಿಗೆ ಕಲ್ಲರಿಂದ ಕೊಲ್ಲಬೇಕೆಂದು ಎಂದು ಹೇಳುಗರೆ ಪಾಪ ಮಾಡಿದವರನ್ನು ಕಲ್ಲೆಸೆದು ಕೊಲ್ಲಬೇಕೆಂದು ಮೋಶೆಯ ಪ್ರಮಾಣ ಹೇಳುತ್ತದೆ ಈ ನೀವು ಇದಕ್ಕೆ ತೀರ್ಪು ಕೊಡುಂಗಲ್ ಇದಕ್ಕೆ ನೀವು ತೀರ್ಪು ಕೊಡಿರಿ ಎಂದು ಕರೆದರು ಅವಂಗ ಓಯಾಮಲ್ ಕೇಳಿಕೊಳ್ಳುತ್ತಾರೆ ಅವರು ಕೇಳುತ್ತನೇ ಕೇಳುತ್ತನೇ ಇದ್ದರು ಅವರುಗಳು ಓಯಾಮಲ್ ಕೇಳಿಕೊಂಡಿರುವಂತೆ ಕೇಳುತ್ತಾ ಇರುವಾಗ ಅವರುಗಳು சொன்ன ಕಾರ್ಯ ಅವರು ಹೇಳಿದಂತ ಕಾರ್ಯ ಸರಿಯான ಕಾರ್ಯಂತಾ ಸರಿಯಾದ ಒಂದು ಕಾರ್ಯ ಪಾಪಂ ಸೇಯಿದವರಿಗೆ ಪಾಪ ಮಾಡಿದವರನ್ನು ಕಲ್ಲೆರಿಂದ ಕೊಲ್ಲುಗಿರ ಕಾಲಂ ಅದು ಕಲ್ಲೆಸೆದು ಕೊಲ್ಲುವಂತ ಕಾಲ ಅದು ಆಮೆನ್ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಅನಲ್ இந்த இடத்திலே நீங்கள் பார்க்கும்போது ಈ ಸ್ಥಳದಲ್ಲಿ ನೋಡುವಾಗ அவர்கள் கொண்டு வந்தது ஒரு பெண்ணை தான் கொண்டு வந்தார்கள் ಅಲ್ಲಿ ಅವರು ಕರೆದುಕೊಂಡು ಬಂದದ್ದು ಒಂದು ಹೆಣ್ಣನ್ನು ಮಾತ್ರ ಆಮೆನ್ ಆಮೆನ್ ಅನಲ್ என்ன செய்ய வேண்டும் என்று சொன்னால் ஏನು ಮಾಡಬೇಕೆಂದರೆ பழைய ஏற்பாடு நமக்கு என்ன சொல்கிறது ಹಳೆ ಒಡಂಬಡಿಕೆ ಕಾಲದಲ್ಲಿ ಹೇಳುತ್ತದೆ ಲೇವಿಯರಾಗಮ 20:10 ವಾಸಿಕ வேண்டிய அவசியம் இல்லை ಯಾಜಕಕಾಂಡ 20:10 ರಲ್ಲಿ ನೋಡುತ್ತೇವೆ ಲೇವಿಯರಾಗಮ 2:10 ಏನು ಹೇಳುಗಿರದೆಂದ್ರಾಲ್ ಯಾಜಕಕಾಂಡ 2:10 ರಲ್ಲಿ ಏನು ಹೇಳುತ್ತದೆ ಪಾಪಂ செய்த ரெண்டுபேரும் கொண்டு வரணும்னு சொல்லுது ಪಾಪ ಮಾಡಿದಂತ ಇಬ್ಬರನ್ನು கொண்டு வரಬೇಕೆಂದು ಹೇಳುತ್ತದೆ ಆಮೆನ್ ಚಲುವೋ ಆಮೆನ್ ಪಾಪಂ செய்த ரெண்டுபேரும் கொண்டு வந்து நிறுத்த வேண்டும் ಪಾಪ ಮಾಡಿದಂತ ಇಬ್ಬರನ್ನು ಕೊಂಡು ಬಂದು ನಿಲ್ಲಿಸಬೇಕು ಅವರ ಮೇಲೆ ಕಲ್ಲೆರೆಯಬೇಕು ಆ ಇಬ್ಬರ ಮೇಲೆ ಕಲ್ಲು ಎಸೆಯಬೇಕು ಅನಲ್ ಇವರು செய்த தவறு பாருங்க ಇವರು ಮಾಡಿದಂತ ತಪ್ಪು ಇದೆ ನಾವು ಮುನ್ನದಾಗಿ ಯೋಚಿಸುತ್ತಿದ್ದಲ್ಲ ಯಾರೂ ಪೇಶಿನದು ಕೂಡ ಇಲ್ಲ ಇದು ಮುಂಚೆ ನಾವು ಯೋಚಿಸುವುದಿಲ್ಲ ಯಾರು ಮಾತನಾಡುವುದು ಇಲ್ಲ ಅಂದ್ರೆ ವಿಭಚಾರ ಸ್ತ್ರೀ ಬೆನ್ನೇ ಮಾತ್ರ ಪೇಸುಗಳಾರ್ಗಳು ಆ ವಿಭಚಾರ ಸ್ತ್ರೀಯ ಬಗ್ಗೆ ಮಾತ್ರ ಮಾತನಾಡುತ್ತಾರೆ ಬೆನ್ನೋಡು ಪಾವತಲೇ ಇಣಯಪಟ್ಟಾನೆ ಅವನೇ ಪಟ್ಟಿ ಯಾರೂ ಪೇಸುವುದಿಲ್ಲ ಆ ಗಂಡಸಿನ ಬಗ್ಗೆ ಯಾರು ಮಾತನಾಡುವುದಿಲ್ಲ ಅನಲ್ ವೇದಕ್ಕೆ என்ன சொல்றது ತೀರ್ಪು ಕೊಡ್ತಾಳ ரெண்டு பேருக்குமே ತೀರ್ಪು ಕೊಡಕ வேண்டும் ಅಂತ ನಾನು ಹೇಳುಗರೆ ಸತ್ಯವೇದ ಹೇಳುತ್ತದೆ ಕೊಟ್ಟರೆ ತೀರ್ಪು ಇಬ್ಬರಿಗೂ ಕೊಡಬೇಕು ಇವರುಗಳು செய்த தவறு என்ன ಇವರು ಮಾಡಿದಂತ ತಪ್ಪು ಏನು ಒರೇ ಒಂದು ಪೆನ್ಮನೆ ಕೊಂಡು ಬಂದು ನಿಲ್ಲಿಸಿ ಬಿಟ್ಟಾರೆ ಒಂದು ಎಂಗಸನ್ನು ಕರೆದುಕೊಂಡು ಬಂದು ನಿಲ್ಲಿಸಿದ್ದಾರೆ ದೇವನுடைய ತೀರ್ಪು என்ன ದೇವರ ತೀರ್ಪು ಏನಾಗಿದೆ ಅವರುಗಳು ಓಯಾಮಲ್ ಇವಂದ ಪೆನ್ ಮೇಲೆ ಕಲ್ಲೆರೆಯ வேண்டும் ಅಂತ சொல்லும்போது ಅವರು ಬಲವಂತ ಮಾಡಿ ಕಲ್ಲೆಸೆದು ಕಲ್ಲೆಸೆಬೇಕೆಂದು ಹೇಳಿದರು ಆಂಡವ சொல்கிறார் ದೇವರು ಹೇಳಿದರು ಉಂಗಲಿಲ್ ಪಾಪಂ ಇಲ್ಲದವನ್ ಇವಳ ಮೇಲ್ ಮೊದಲಾವದು ಕಲ್ಲೆರೆಯ ಕಡವಲ್ ಅಂತಂದ್ರ ನಿಮ್ಮಲ್ಲಿ ಪಾಪ ಇಲ್ಲದವನು ಮೊದಲು ಕಲ್ಲನ್ನು ಒಡೆಯಲಿ ಎಂದು ಹೇಳಿದರು ಯಾರು ಪಾಪಂ ಚೇಲಿಯೋ ನಿಮ್ಮಲ್ಲಿ ಯಾರು ಪಾಪ ಮಾಡಲಿಲ್ಲವೋ ಅವನು ಮೊದಲು ಕಲ್ಲನ್ನು ಪಡ ಮೊದಲು ಕಲ್ಲನ್ನು ಅಲ್ಲಿ ಹಾಕಿರಿ ಅಂತ ಹೇಳಿದರು மனசாட்சியில் அவரு கடின பட்டரு தேவனுடைய வார்த்தை என்ன சொல்லுது தேவர வாக்கியம் எழுத்தது வார்த்தையை சொல்லும் போது மனசாட்சி
டச் ஆகுது மனசாட்சியே அல்லி முட்டுத்தரே நோடி அந்த கான்சியஸ் குட்டுது ಆ ಮನಸ್ಸಾಕ್ಷಿ ಅವನನ್ನು ಚುಚ್ಚುತ್ತದೆ ಅಂದಮ್ಮ ಮೇಲೆ ಕುಟುಂಬ ಕೋಟಮೇ ಆ ತಾಯಿಯ ಮೇಲೆ ನಾವು ತಪ್ಪು ಹೊರಿಸಿದ್ದೀವಲ್ಲ ಪಾವನ್ ಸಹ್ಯಾದವನ ಒಂದು ನಿನ್ನುಗ್ರಾಂಗ ಅವನು ಮಾಡದಿರೋರೆಲ್ಲ ನಿಂತಿದ್ದಾರ ಇದರಲ್ಲಿ ನೀವು ಪಾತೀಂಗನಾ ಆಶ್ಚರ್ಯಮಾ ಇರ್ಕೋ ಇಲ್ಲಿ ನೀವು ನೋಡುವುದಾದರೆ ಆಶ್ಚರ್ಯವಾಗಿರುತ್ತದೆ ಪೆರಿಯೋರ್ ಮುದಲ್ ಸಿರಿಯೋರ್ ವರೆಗೂ ದೊಡ್ಡವರಿಂದ ಹಿರಿಯರಿಂದ ಕಿರಿಯರವರೆಗೂ ಎಂದು ಹೇಳುತ್ತದೆ ಹಂಗಂದ್ರೆ ಏನರ್ಥ ಗವನಿಂಗ್ ಸರ್ ಚೆನ್ನಾಗಿ ಗಮನಿಸಿ ಪಾವ ಎಲ್ಲ ಪಯ್ಯನ ಹಿರಿಯರು ಮಾಡಿರಬಹುದು ಕಿರಿಯರು ಮಾಡಿರಬಹುದು ನಮ್ಮ ಉಲಗತ್ಲ ಕೂಡ ಅಪ್ಪಿದ್ದಂತಿದೆ ನಾವು ಲೋಕದಲ್ಲಿ ಇವತ್ತು ಕೂಡ ಹಾಗೆ ನೀವು ಪಾತೀಂಗ್ನಾಕ ನೀವು ಎಂತ ಚೇದಿ ಪಾತೀಂಗ್ನಾ ಎಂತ ಊರ್ಲ ಪಾತೀಂಗ್ನಾ ಚಿನ್ನ ಚಿನ್ನ ಪಿಲ್ಲೆ ನಿರಿಯ ಪಾವತ್ತಲ್ಲಿ ಹೇಳಿಕೊಟ್ಟಿದ್ದಾರೆ ಅನೇಕ ಸ್ಥಳಗಳಲ್ಲಿ ನೋಡುವುದಾದರೆ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ನಾವು ಬೆಳೆಸಬೇಕು ತಪ್ಪಾಗಿ ನೆನೆಸಬೇಡಿ ಎಕ್ಸ್ಪೋಸ್ ಹೊರದೇಶಕ್ಕೆ ನಾವು ಮಕ್ಕಳನ್ನು ತೋರಿಸಬಾರದು ಅದು ತುಂಬಾ ಆಪತ್ತಾಗಿದೆ ಅರ್ಥವಾಗುತ್ತದೆ ನೆನೆಸುತ್ತೇನೆ சில காரியங்களை குறிப்பிட போகின்றேன் வேற சந்தேஷத்தில் நான் எழுதிதேன் அதனால பாருங்க இங்க வசனம் சொல்லுது வாக்கு எழுத்தது சிறியோர் முதல் பெரியோர் வரை பெரியோர் முதல் சிறியோர் வரை இரியவர் முதல் கொண்டு கிரியவர் வரைக்கும் ஒவ்வொருவராய் போய்விட்டார்கள் ஒரகே ஓதரு ஒப்பொரு ஹலெலூயா பாருங்க அப்போ அந்த மனசாட்சியில குத்தப்பட்டவங்க யாரு மனசாட்சியில் சுச்சல்பட்டவர் யாரு பெரியவங்க சின்னவங்க கூட குத்தப்பட்டாங்கன்னு வேதவாசம் தொட்டவரும் சிக்கவரும் சகா என்று சின்னவங்க கூட தப்பு பண்ணிக்கிட்டு வந்துக்கிறாங்களா சிக்கவர் கூட தப்பு மாடி பண்ணிட்டாரு அந்த பாவம் அந்த தேவனுடைய வார்த்தை எப்படி குற்ற உணர்வு தேவர வாக்கியா சுச்சல் படபேக்கு எல்லாத்தையும் டச் பண்ணி எல்லாம் போயிட்டாங்க ಎಲ್ಲವನ್ನೂ ಅಲ್ಲಿ ಚುಚ್ಚಲ್ ಪಟ್ಟಿತ್ತು ಅವರ ಚೊಲ್ಲಬಹುದು ಇನ್ನ ಪಂಡಾರ ಆಂಡವರೇ ದೇವರು ಏನು ಮಾಡುತ್ತಾರೆ ಎಂದು ಸೊಲ್ಲಿ ಅಂತ ಹೇಳಿ ಅವನ್ ಮರುಪಡಿಯಂ ಕುಣಿಂದು ತರೆಯಲ್ಲಿ ಎಳೆದಿನಾರ್ ಮತ್ತೆ ಅವರು ಬೊಗ್ಗಿ ಅಲ್ಲಿ ನೆಲದಲ್ಲಿ ಬರೆದರು ಎರಡು ಚೊಲ್ಲಪಡೆದು ಎರಡು ಸ್ಥಳದಲ್ಲಿ ಹೇಳಲ್ಪಟ್ಟಿದೆ ಸುವೋ ಗುಣಿಂದು ವಿರಳಿನ ತರೆಯಲ್ಲಿ ಎಳೆದಿನಾರ್ ಆತನು ಬೊಗ್ಗಿ ಬೆರಳಿನಿಂದ ಅಲ್ಲಿ ಬರೆದರು ಎಂದು ನೋಡುತ್ತೇವೆ ಏಸು ಗುಣಿಂದು ತರೆಯಲ್ಲ ಎಳೆದಿನಾರ ಅಲ್ಲಿ ಬೊಗ್ಗಿ ಆತನ ನೆಲದಲ್ಲಿ ಬರೆದರು ಎಂದು ನೋಡುತ್ತೇವೆ ತರೆಯಲ್ಲ ಎಪ್ಪಡಿ ಎಳೆದಿನಾರೆ ನೆಲದಲ್ಲಿ ಯಾವ ರೀತಿ ಬರೆದರು ಬೆರಳಲ್ಲ ಎಳೆದಿನಾರೆ ಬೆರಳಿನಲ್ಲಿ ಬರೆದರು ಎಂದು ನೋಡುತ್ತೇವೆ ಹಾಲೆಲೂಯಾ ಹಾಲೆಲೂಯಾ ಈಗ ವಿರಲ ಪತ್ತಿ ನೀವು ಮೂರು ಇಡತ್ತಲ ವರ್ದಾರ ನಾನು ಸೊಲ್ಲ ಪೋರೇಂ ಮೂರು ಸ್ಥಳದಲ್ಲಿ ಬೆರಳ ಗವನಿಗಳು ಕುರಿತುಕೊಳ್ಳುங்கள் ಇಪ್ಪೋದು ಆಂಡವರ್ ಇಪ್ಪ ಯೇಸು ಆಂಡವರ್ ಯೇಸು ದೇವರು ದೈವ ಮನಿದ ಉರುವಿಲೆ ಬಂದು ದೇವರು ಮನುಷ್ಯನ ರೂಪವನ್ನು ತಾಳಿ ಬಂದು ಭೂಮಿಯಲ್ಲಿ ಈ ಭೂಮಿಯಲ್ಲಿ ತನ್ನುಡಿ ವಿರಳೈ ಕೊಂಡು ಭೂಮಿಯಲ್ಲಿ ಎಳೆದಿರಾರ್ ತನ್ನ ಬೆರಳಿನ ಸಮೇತ ಭೂಮಿಯಲ್ಲಿ ಬರೆದರು ಎನ್ನ ಎಳೆದಿರುಪಾರ್ ಎಂದು ನೀವು ನೆನೆಕಿರೀರ್ಗಳ ಏನು ಬರೆದಿರುತ್ತಾರೆ ಎಂದು ಬೈಬಲ್ ಸ್ಕಾಲರ್ಸ್ ಎಲ್ಲಾ ಎನ್ನ ಯೋಚಿಸ್ತಾರೆ ಚೊಲ್ರಗಾಂಗನಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನನ್ನು ಯೋಚಿಸುತ್ತಾರೆ ಅಂದರೆ ಪಾತವರಿಲು ಉಂಗಲಿಲ್ ಪಾವಮಿಲ್ಲದವನ್ ಇವಳ ಮೇಲೆ ಕಲ್ಲೆರೆ ಕಡವನ್ ತಾನ್ ಎಳೆದಿರುಪಾರ್ ನಿಮ್ಮಲ್ಲಿ ಪಾಪವಿಲ್ಲದವರು ಇವರ ಮೇಲೆ ಕಲ್ಲಿ ಎಸೆಯಲಿ ಎಂದು ಹೇಳಿರುತ್ತಾರೆ ಚಂದ ಗಮನಿಸಿ ಒಂದು ವಾರ್ತೆಯಲ್ಲಿ ಹೇಳಿದರು ವಾರ್ತೆಯಲ್ಲಿ ಹೇಳಿದರು ವಾರ್ತೆಯಲ್ಲಿ ನಾನು ವಾರ್ತೆಯಲ್ಲಿ ಏನು ಹೇಳಿದರು ಉಂಗಲೇ ಪಾವ ಮರ್ಯಾದವನ್ನು ಕೊಲ್ಲ ಕಡವಂಡಾರೆ ನಿಮ್ಮಲ್ಲಿ ಪಾಪವಿಲ್ಲದವನು ಮೊದಲು ಕಲ್ಲು ಎಸೆಯಲಿ ಅದೇ ತರೆಯಲ್ಲಿ ಎಳೆದಿರಾರು ಅದೇ ಬಂದು ನೆಲದಲ್ಲಿ ಹಾಲೆಲೂಯಾ ಹಾಲೆಲೂಯಾ ಅವರು ಸೊನ್ನಾರ್ ಹೇಳಿದರು ಎಳೆದಿನಾರ್ ಕೆಳಡೆ ಬರೆದರು ಹಾಲೆಲೂಯಾ ಹಾಲೆಲೂಯಾ ಅದೇ ಪೋಲ ಪ್ರಿಯಮಾನ ದೇವ ಜನರೇ ಪ್ರಿಯ ದೇವ ಜನರೇ ಈಗ ನೀವು ಪಾರ್ಕಂಬೋದು ಇಲ್ಲಿ ನೋಡುವಾಗ ಮೊದಲ ಮೊದಲು ದೇವನಾಗಿ ಕರ್ತ ಮೊದಲು ಮೊದಲು ದೇವರಾದ ಕರ್ತನು ಎಳೆದಿನದು ಬರೆದದ್ದು ನೀವು ಅದಾವದು ಉಪಾಗಮ ಪುಸ್ತಕಂ ಧರ್ಮ ಪ್ರದೇಶ ಕಾಂಡ ಐದಾಂ ಅಧಿಕಾರಂ ಐದನೇ ಅಧ್ಯಾಯ ರೆಂಡಾಂ ವಚನತಿಲೆ ಎರಡನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ ನೀವು ಉಪಾಗಮಂ 5 2 ಪಾರ್ಕಲ್ ವಾಸಿಂಗಲ್ ಉಪಾಗಮಂ 5 2 5 22 5 22 5 22 5 22 ಅನ್ನು ಓದಿರಿ ಆಮೆನ್ ಆಕಾಶದ ಕಡೆ ಸಮಯ ಅವೆಗಳೋಡೆ ಒಂದು ಕೂಟಾಮರ್ ಅವೆಗಳ
அவைகளை இரண்டு கற்பலைகளிலே எழுதி என்னிடத்தில் கொடுத்தார் ಆತನು ಮಾತುಗಳನ್ನು ಎರಡು ಕಲ್ಲಿನ ಅಲಿಗೆಗಳಲ್ಲಿ ಕೆತ್ತಿ ನನಗೆ ಕೊಟ್ಟನು ದೇವನಾದ ಕರ್ತ ದೇವರಾದ ಕರ್ತನು 10 ಕಟ್ಟಲೆ ಕೊಡುಕುಂಬೋದು ಅತ್ತು ದಶಾಗ್ನಿಗಳನ್ನು ಕೊಡುವಾಗ ಅಂದ 10 ಕಟ್ಟಲೆಯೇ ಅವರ ಪೇಸಿನಾರ್ ಅತ್ತು ದಶಾಗ್ನಿಗಳ ಬಗ್ಗೆ ಮಾತನಾಡಿದರು ಸ್ಪೋಕನ್ ವರ್ಡ್ ಪೇಸಿನಾರ್ ಮಾತನಾಡಿದರು ಅವರ್ ಪೇಸಿ ಅವರು ಮಾತನಾಡಿ ಅವರುಡೆ ಕರತಲೇ ಎಳೆದುಗರ ಅವರ ಬೆರಳಿನಿಂದ ಆತನು ಬರೆದರು ಎರಡು ಪಲಗೆಗಳೇ ದೇವನಾಗ ಕರ್ತ ತನ್ನ ವಿರಲೈ ಕೊಂಡು ಎರಡು ಅಲಗೆಗಳಲ್ಲಿ ತನ್ನ ಬೆರಳಿನಿಂದ ದೇವರು ಬರೆದು ಅವರು ಹೇಳಿದನ ಅವರು ಬರೆದರು ಎಂದು ನೋಡುತ್ತೇವೆ 10 ಕಟ್ಟಲೆ ನೀವು ಪಾತ್ರಿಗಳು ಏನು ತಿಳಿಯಾದು 10 ದಶಾಗ್ನಿಗಳನ್ನು ನೋಡಿದಿರೋ ಏನು ಗೊತ್ತಿಲ್ಲ ದೇವನுடைய ಕರಂ ಒಂದು ಆ ಪಲಗೆಯಲ್ಲಿ ಎಳೆದು ದೇವರ ಕರ ಬೆರಳು ಬಂದಿ ಅಲ್ಲಿ ಬರೆಯುತ್ತದೆ ಅದೇ 10 ಕಟ್ಟಲೆ ಎರಡು ಪಲಗೆಯಲ್ಲಿ ಎಳೆದಿಟ್ಟ ಉಡನೆ ಎರಡು ದಶಾಗ್ನಿಗಳ ಅಲಿಗೆಯಲ್ಲಿ ಬರೆದಾಗ ಅದೇ ಪಿಲಂದು ಮೋಶೆ ಎಡತಲೇ ಕೊಡುಕರ ಅದನ್ನು ತೆಗೆದು ಮೋಶೆಯ ಕರದಲ್ಲಿ ಕೊಟ್ಟರು ಅಂಗೆ ನಾವು ಪಾರ್ಕರೋಂ ಅಲ್ಲಿ ನಾವು ನೋಡುತ್ತೇವೆ ಅದಾವದೆ ಉಪಾಗಮಂ 5:22 ಅಲ್ಲಿ ಪಾರ್ತೋಂ ಧರ್ಮಪ್ರದೇಶ ಕಾಂಡ 5:22 ಅಲ್ಲಿ ನೋಡುತ್ತೇವೆ ಅದೇ ಉಪಾಗಮಂ 10:2 ಅಲ್ಲಿ ಕೂಡ ನಾವು ಪಾರ್ಕರೋಂ ಅದೇ ಧರ್ಮಪ್ರದೇಶ ಕಾಂಡ 10:2 ಅಲ್ಲಿ ಕೂಡ ನಾವು ನೋಡುತ್ತೇವೆ 10:2 ಲೇ 10:2 ಅಲ್ಲಿ ನೋಡುತ್ತೇವೆ ನೀ ಉಡೈತ್ತು ಪೋಟ ಮುಂದಿನ ಪಲಗೆಯಲ್ಲಿ ಇರುವ ವಾಕ್ಯಗಳೇ ನೀನು ಒಡೆದು ಬಿಟ್ಟ ಆ ಮೊದಲಿನ ಅಲಿಗೆಗಳಲ್ಲಿ ಬರೆದಿತ್ತ ಮಾತು ನನ್ನ ಗಮನಿಸಿ ಸರ್ ಚಂದ ಗಮನಿಸಿ ನಾನು ಚೌಡರ ಆಂಡವರೇ ದೇವರು ಏನು ಹೇಳುತ್ತಾರೆ ಆಂಡವರು ಪೇಸರಾರ್ ದೇವರು ಮಾತನಾಡುತ್ತಾರೆ ದೇವರು ಪೇಸಗರಾರ್ ದೇವರು ಮಾತನಾಡುತ್ತಾರೆ ಯೆಹೋವಾ ದೇವರು ಪೇಸಗರಾರ್ ಯೆಹೋವಾ ದೇವರು ಮಾತನಾಡುತ್ತಾರೆ ಏನು ಹೇಳುತ್ತಾರೆ ಏನು ಹೇಳುತ್ತಾರೆ ನೀ ಉಡೈತ್ತು ಪೋಟ ಮುಂದಿನ ಫಲಗಗಳೇ ನೀನು ಒಡೆದು ಬಿಟ್ಟ ಆ ಮೊದಲಿನ ಅಲಿಗೆಗಳಲ್ಲಿ ಅದಿಲ್ ಇರುವ ವಾಕ್ಯಗಳೇ ಬರೆದಿತ್ತ ಮಾತುಗಳನ್ನು ನಾನು ಅಂದ ಫಲಗಗಳಲ್ಲೇ ಕರಗಳೇ ತಟ್ಟಿ ನಾನು ಈ ಅಲಿಗೆಗಳ ಮೇಲೆ ಬರೆಯುವೆನು ಎಂದು ಹೇಳಿದರು ಆಮೆನ್ ಪ್ರಿಯಮಾನ ದೇವಜನರೇ ಪ್ರಿಯ ದೇವಜನರೇ ದೇವನ್ ಹೇಳಿದರ ದೇವರು ಬರೆಯುತ್ತಾರೆ ನಾನು ಅಂದ ಫಲಗೆಗಳಲ್ಲಿ ಎಳೆದುವೆ ನಾನು ಅಲಿಗೆಗಳಲ್ಲಿ ಅಲಿಗೆಗಳ ಮೇಲೆ ಬರೆಯುವೆನು ನಾನು ಎಳೆದುವೆ ನಾನು ಬರೆಯುವೆನು ನಾನು ಕೊಡುತ್ತೇನ್ 10 ಕಟ್ಟಳೆಗಳು ನಾನು ಕೊಟ್ಟಂತ ದಶಾಜ್ಞೆಗಳನ್ನು ನಾನು ಬರೆಯುವೆನು ಇಸ್ರಾಯೇಲ್ ಮಕ್ಕಳಿಗೆ ನಾನು ಕೊಡುತ್ತೆ ಇಸ್ರಾಯೇಲ್ ಜನರಿಗೆ ನಾನು ಕೊಟ್ಟೆನು ಜನತಕ್ಕೆ ಈ ಕಟ್ಟಳೆ ಕೊಡುತ್ತೆ ಈ ನನ್ನ ಜನರಿಗೆ ಈ ಆಜ್ಞೆಗಳನ್ನು ಕೊಟ್ಟಿದ್ದೇನೆ ನಾನು ಕೊಡುತ್ತೆ ನಾನು ಕೊಟ್ಟಿದ್ದೇನೆ ಅದೆ ನೀ ಒಡೆದು ಪೋಟ ನೀನು ಒಡೆದು ಹಾಕಿದೀಯ ನಾನು ಮೀಂಡಂ ನಾನು ಅದೆ ಎಳೆದುವೆ ಮತ್ತೆ ನಾನು ಅದನ್ನು ಬರೆಯುತ್ತೇನೆ ನೀ ಅವೆಗಳೇ ಪೆಟ್ಟಿಲೇ ವೈಪಾ ಎಂದರ ಅದುಗಳನ್ನು ನೀನು ಮಂಜುಷದಲ್ಲಿ ಇಡಬೇಕೆಂದು ಹೇಳಿದರು ಅರಬಿಯಾದ ದೇವಜನಮೇ ಪ್ರಿಯ ದೇವಜನ ದೇವನುಡಿ ಕರಂ ಅಂದ ಪಾತ್ರ ಕಟ್ಟಲೆ ಹೇಳಿದನದು ದೇವರ ಕರ 10 ಆಜ್ಞೆಗಳನ್ನು ಬರೆದಿತ್ತು ಅದಲೇ ನೀವು ಅಡುತ್ತು ನೀವು ದಾನಿಯೇಲಿನ ಪುಸ್ತಕ 5:24 ವಾಸನತ್ತರೆ ನೀವು ವಾಸಿಕುಂಬೋದು ದಾನಿಯೇಲನ ಪುಸ್ತಕವನ್ನು ತೆಗೆದುಕೊಂಡು ದಾನಿಯೇಲಿನ ಪುಸ್ತಕ ದಾನಿಯೇಲನ ಪುಸ್ತಕ 5 ಐದನೇ ಅಧ್ಯಾಯ 24 ವಾಸನತ್ತೆ ನಾವು ವಾಸಿಕರೋ 24ನೇ ವಾಕ್ಯವನ್ನು ನಾವು ನೋಡೋಣ ಆ ಪಾರ್ಗ ಅಪ್ಪಳುದು ಅಂದ ಕೈಯುರುಪ್ಪು ಕೈಯುರುಪ್ಪು ಏನಾವುರುಪ್ಪುಮಾ ಯಾವ ಕಾರ್ಯ ಅಸ್ತವು ಇಂಗ ಕೈ ಒಂದು ಪಾತಿಂಗಮ್ಮ ಅಸ್ತವು ಇದು ರೆಂಡಾವದು ಇದು ಇದು ಎರಡನೇ ಕಾರ್ಯ ಹಂಗೆ 10 ಕಟ್ಟಲೆ ಅಲ್ಲಿ 10 ಆಜ್ಞೆಗಳು ಬೆತ್ಸೇಸಾರ್ ಅರಮನೆಯಲ್ಲಿ ವರುಗಿಂದ ಅಂದ ಕೈಯುರುಪ್ಪು ಅಲ್ಲಿ ಕೈಗಳನ್ನು ನಾವು ನೋಡುತ್ತೇವೆ ಅರಮನೆಯಲ್ಲಿ ದೇವನுடைய ಆಲಯத்திற்கு அந்த ಪಾತ್ರங்களை கொண்டு வந்து ದೇವರ ಆಲಯದಲ್ಲಿ ಇರುವಂತ ಪಾತ್ರೆಗಳನ್ನು ತೆಗೆದುಕೊಂಡು ಅದ ಪರಿಶುದ್ಧ ಪಾತ್ರತಲೇ ಅವರಿಗೆಲ್ಲರೂ ಅಂದ ಮಧುಪಾನತೆ ಊಟಿ ಕುಡಿತು ಆ ದೇವರ ಪರಿಶುದ್ಧ ಪಾತ್ರೆಗಳಲ್ಲಿ ಮಧುಪಾನಗಳನ್ನು ಕುಡಿದರು ದೇವರ ಕಾರ್ಯಗಳೇ ಅವರು ಸೇರ್ಕೊಳ್ಳುತ್ತಾರೆ ದೇವರ ಕಾರ್ಯಗಳನ್ನು ಅಲ್ಲಿ ಕೆಡಿಸಿದರು ಅದನಾಲ ಇಂಗ ದೇವನுடைய ಕೈಯುರುಪ್ಪು ಬರುತ್ತದೆ ಅದು ಒಂದು ಇಂದ ಎಳ್ತು ಎಳೆದಪಟ್ಟದು ಎಳೆದಪಟ್ಟ ಎಳ್ತು ಏನವೆಂದಾಲ್ ಮೆನೇ ಮೆನೇ ತೆಕ್ಕಲ್ ಉಪಾಸಿ ಮೆನೆ ಮೆನೆ ತೆಕ್ಕೆಲ್ ಉಪಾಸಿ ಎಂದು ಅದರ ಅರ್ಥ ಆಮೆನ್ ಹಲ್ಲೆಲೂಯಾ ಅದಲ್ಲಿ ಅದೇ ನಾವು ಪಾರ್ಕರ ಮೆನೆ ಮೆನೆ ತೆಕ್ಕೆಲ್ ಉಪಾಸಿ ಎಂದು 25ನೇ ವಾಸನ ವಾಸಿಕರೋ 25ನೇ ವಾಕ್ಯ ಮೆನೆ ಮೆನೆ ಎಂಬುದು ದೇವನುನ್ ರಾಜ್ಯತೆ ಮಟ್ಟಿಟ್ಟು ಅದೇ ಮುಡಿ ಉಂಟಾಕಿನಾರ್ ದೇವರ ರಾಜ್ಯವನ್ನು ಮತ್ತೆ ಉಂಟಾಕಿದರು ಎಂದು ಅದರ ಅರ್ಥವಾಗಿದೆ ತರಾಸಲೆ ನಿರ್ಕಪಟ್ಟು ತೆಕ್ಕೆಲ್ ಎಂದ ತರಾಸಲೆ ನಿರ್ಕಪಟ್ಟು ಅಲ್ಲಿ ತಕ್ಕಡಿಯಲ್ಲಿ ನಿಲ್ಲಿಸುವಂತ ಕುರೈವಾಯ್ ಕಾಣಪಟ್ಟಾಯ್ ಅಲ್ಲಿ ಕೊರತೆಯಾಗಿ ಕಾಣಲ್ಪಟ್ಟನು ಪೆರೇಸ್ ಎಂಬುದಕ್ಕೆ ಒಂದು ರಾಜ್ಯ ಪಿರಿಕಪಟ್ಟದು ಎಂದೆಲ್ಲ ಇರುತ್ತದೆ
ಅನೇಕ ಅರ್ಥಗಳು ಇಲ್ಲಿ ಕೊಡಲ್ಪಟ್ಟಿದೆ ಇದೆ ನಾನು ಅಧಿಕವಾಗಿ ಪೇಸವಿಲ್ಲ ಇದೆ ವೇಳೆಯಲ್ಲ ಅಧಿಕವಾಗಿ ನಾನು ಮಾತನಾಡಲಿಲ್ಲ ಆನನ್ನ ದೇವನುಡೆ ಕರಂ ಅಂತ ಅಂಗೆ ಹೇಳಿದನದು ದೇವರ ಕರ ಬೆರಳು ಬಂದಿ ಅಲ್ಲಿ ಬರೆಯಿತು ಮೆನೆ ಮೆನೆ ಎಂದು ಚೆನ್ನಾಲ್ ಮೆನೆ ಮೆನೆ ಎಂದರೆ ಏನ ದೇವನ್ ಎರಡು ಮುರಿ சொல்கிறார் ಎರಡು ಸಲ ಹೇಳುತ್ತಾರೆ ಎರಡು ಮುರಿ சொன்னார் ಎಂದು சொன்னார் ಎರಡು ಸಲ ಹೇಳಿದ್ದಾರೆ ಅಂದರೆ ದೇವನ್ ஒரு வார்த்தையே ரெண்டு முறை சொன்னார் ಎಂದು சொன்னார் ದೇವರು ಒಂದು ಮಾತನ್ನು ಎರಡು ಸಲ ಹೇಳುತ್ತಾರೆ ಅಂದರೆ ನ್ಯಾಯ ತೀರ್ಪು ಇರುತ್ತದೆ ನ್ಯಾಯ ತೀರ್ವಿಕೆ ಇದೆ ಅದು ಶೀಘ್ರமாய் இருக்கிறது ಅದು ಶೀಘ್ರದಲ್ಲಿ ಇರುತ್ತದೆ ಆಮೆನ್ ಹೇಳೋ ಆಮೆನ್ ಹalleluya ಹalleluya ಅದೇ தான் ஆண்டவர் இந்த புதிய ஏற்பாட்டில் சொல்றார் न्याय तीर्पु मुडिवु सीक्रमा इरुक्रदु न्याय तीर्पु बेगा इदे एंदु अर्थम आगवे इन्रैक्कु कूड उलगत्तिनुडैय मुडिवु नेरुंगि कोंडिरुक्रदु सीक्रमाय ಲೋಕದ ಅಂತ್ಯವು ಬೇಗ ಶೀಘ್ರದಲ್ಲಿ ಇದೆ ಎಂದು ನಾವು ನೋಡುತ್ತೇವೆ ಅವೇ ದೇವನುಡೆ ಕರಂ ಪಾರುಂಗಲಿ ದೇವರ ಕರವನ್ನು ನೋಡುತ್ತೇವೆ ಅಂಗೆ ಪತ್ತು ಕಟ್ಟೆಲೆ ಈ ದೇವನು ಹೇಳಿದನು ಅಲ್ಲಿ ದಶಾಜ್ಞೆಗಳನ್ನು ದೇವರು ಬರೆದರು ಇಲ್ಲಿ ಅರಸನುಡೆ ಮುಡಿವ ಹೇಳಿದ್ರಾರೆ ಇಂಗೆ ಇಲ್ಲಿ ಒಂದು ಅರಸನ ಮುಕ್ತಾಯವನ್ನು ಬರೆದರು ದೇವನುಡೆ ಕರಂ ಅಂತ ಅಂಗೆ ಅಂಗೆ ಹೇಳಿದ್ರು ದೇವರ ಬೆರಳು ಬಂದಿ ಅಲ್ಲಿ ಬರೆಯಿತು ಅದಕ್ಕೆ ನೀವು ಪಾರ್ಕಂಬೋದು ಇಂಗೆ ಪಾತ್ರಿಗಳು ಯೋವಾನಲ್ಲ ಪಾತ್ರಿ ಯೋವಾನಲ್ಲಿ ನಾವು ನೋಡಿದ್ದೇವೆ ಅವರಿಗೆ ಅಂಗೆ ಪಾರ್ಕಂಬೋದು ಅಲ್ಲಿ ನೋಡುವಾಗ ಅಂಗೆ ಕೀಳೆ ತರೆಯಲೇ ಹೇಳಿದನು ಅಲ್ಲಿ ನೆಲದಲ್ಲಿ ಬರೆದನು ಅಂಗೆಯೇ ಹೊರವಲೈ ಅನೇಕ ದೇವನುಡಿ ದಾಸರುಗಳು ಇಪ್ಪಡಿಯಾಗಿ ಹೇಳುಗರಾರ್ಗಳು ದೇವರ ದಾಸರು ಈ ರೀತಿಯಾಗಿ ಹೇಳಬಹುದು ವ್ಯಾಖ್ಯಾನಂ ಹೇಳುಗರಾರ್ಗಳು ಅನೇಕ ಕಾರ್ಯಗಳನ್ನು ಹೇಳುತ್ತಾರೆ ಅಂದ್ರೆ ಎರಡು ಎಡತಲೇ ದೇ ಅದವರ ಒಂದು ಹೇಳಿದನ ಕರಂ ತಾನ್ ಆ ಎರಡು ಸ್ಥಳದಲ್ಲಿ ಬರೆದಂತ ಕರಗಳು ಇಂದ ಪುರಿ ಏರ್ಪಾಟಿಲೆ ಮನುವರು ಎಳೆತುಕೊಂಡು ಬಂದು ಹೇಳಿದನಾರೆ ಎಂದು ಹೇಳುಗರಾರ್ ಹೊಸ ಒಡಂಬಡಿಕೆಯಲ್ಲಿ ಮನುಷ್ಯನ ರೂಪವನ್ನು ತಾಳಿ ಅಲ್ಲಿ ಬರೆದಿದ್ದಾರೆ ಎಂದು ಹೇಳಿದರು ಆಮೆನ್ ಹೇಳುವೋ ಆಮೆನ್ ಹalleluya ಹalleluya ಆಗ ಆಂಡವರು ಇಂಗೆ ಹೇಳಿದನೇ ಪಾರ್ಕರೋ ದೇವರು ಬರೆದಿದ್ದನ್ನು ನಾವು ನೋಡುತ್ತೇವೆ ಆಗವೇ ಪ್ರಿಯಮಾನ ದೇವಜನಮೇ ಪ್ರಿಯ ದೇವಜನರೇ ಇಂದ ಸಂಭವತಿನ ಮೂಲಮಾಯಿ ನಾವು ಪಾರ್ಕಂಬೋದು ಈ ಘಟನೆಯ ಮುಖಾಂತರ ನಾವು ನೋಡುವುದಾದರೆ ಮಾತೇ ಕೇಟ ಅಂತ ಪೆರಿಯೋರು ಸಿರಿಯೋರು ದೇವರ ವಾಕ್ಯವನ್ನು ಕೇಳಿದಂತ ಹಿರಿಯರು ಕಿರಿಯರು ಮನಸಾಕ್ಷಿಯಲ್ಲಿ ಕುತ್ತಪಟ್ಟವರುಗಳಾಗಿ ಹೋಗಿಬಿಟ್ಟಾರೆ ಮನಸಾಕ್ಷಿಯಿಂದ ಚುಚ್ಚಲ್ಪಟ್ಟವರಾಗಿ ಹೋದರು ಇಂದೇ ಪಾಠದಿನ ಮೂಲಮಾಯಿ ನೀವು ದೇವರ ವಾಕ್ಯ ದೇವರ ವಾಕ್ಯವು ಮನಸಿನಡೆ ಮನಸಾಕ್ಷಿಯೇ ಕುತ್ತುಗಿರದು ಎಂದು ನೀವು ಕೇಳಿದಿರಿ ಮನುಷ್ಯನ ಹೃದಯವನ್ನು ಚುಚ್ಚುತ್ತದೆ ಎಂದು ಕೇಳಿದಿರಿ ಈ ಸಂಭವತಿನ ಮೂಲಮಾಯಿ ಅರಿತುಕೊಂಡಿರಿ ಈ ಘಟನೆಯ ಮುಖಾಂತರ ಅರಿತಿದ್ದೀರಾ ಅದೇ ಪೋಲ ತಾನು ಇಂದಿಗೆ ಅವರ ಕರ ಮೂರು ಎಡೆಗಳಲ್ಲಿ ಒಂದ ಕರತೆ ಪಟ್ಟಿಯಂ ಕೇಳಿದಿರಿ ಆತನ ಬೆರಳು ಮೂರು ಸ್ಥಳದಲ್ಲಿ ಬರೆದದ್ದನ್ನು ನೋಡಿದ್ದೀರಿ ಆಗ ಅದು ದೇವನಕ್ಕೂ ಅಂದ ಸ್ತ್ರೀಕ್ಕೂ ನಡೆಯುವ ಸಂಭಾಷಣೆಗಳೂ ಅಂಗೆ ಬರುತ್ತದೆ ದೇವರಿಗೂ ಆ ಹೆಣ್ಣಿಗೂ ನಡೆಯುವಂತ ಸಂಭಾಷಣೆಯನ್ನು ನಾವು ನೋಡುತ್ತೇವೆ ಅಪ್ಪಳು ಆಂಡವರ ಅಂತ ಪೆನ್ನೈ ಪಾತ್ರ ಕೇಳ್ಕರಾರ ಆ ಎಂಗಸನ್ನು ನೋಡಿ ಹೇಳುತ್ತಾರೆ ಉನ್ಮೇಲ್ ಕುಟ್ಟನ್ ಸಾಟಿಯವರಿಗೆ ಎಂಗೇ ಪಟ್ಟವಾಸನತಲೇ ಒರುವನಾಗಿಲೂ ಉನ್ನೈ ಆಕಿನೆಕ್ಕುಲ್ಲಾಗ ತಿರ್ಕವಿಲ್ಲಯ್ಯಾ ಎಂದು ಕೇಳ್ಕರಾರ ಅಮ್ಮ ನಿನ್ನ ಮೇಲೆ ತಪ್ಪು ಓರಿಸುವವರು ಎಲ್ಲಿದ್ದಾರೆ ನಿನಗೆ ಯಾರು ಶಿಕ್ಷೆಯನ್ನು ವಿಧಿಸಲಿಲ್ಲವೋ ಎಂದು ಕೇಳಿದರು ಇಂಗೇ ಕೂಡ ನೀವು ದೇವನುಡೆ ನ್ಯಾಯ ತೀರ್ಪೇ ನನ್ನರಾಯ ಗವನಿ ನ್ಯಾಯ ತೀರ್ಪನ್ನು ಇಲ್ಲಿ ಚೆನ್ನಾಗಿ ಗಮನಿಸಿ ತೀರ್ಪು ಕೊಡಕ ಒರುವರ್ಕಂ ಅಂಗೆ ದಂಡನೆ ಕೊಡಕ ಅಧಿಕಾರವಿಲ್ಲ ಯಾರಿಗೂ ಶಿಕ್ಷೆಯನ್ನು ಕೊಡುವಕ್ಕೆ ಅಧಿಕಾರವಿಲ್ಲ ಎಲ್ಲರೇಮೇ ಕುಟ್ಟಂ ಸಾಟ್ಟಪಟ್ಟು ಹೋಗಿಬಿಟ್ಟಾರೆ ಎಲ್ಲ ತಪ್ಪು ಒರಿಸಿ ಹೋಗಿದ್ದಾರೆ ಒಂದು ಕುಟುಂಬವೂ ಅರಿಯದ ದೇವನ್ ದೇವ ಕುಮಾರನಂಗ ನಿಂತಿರ ಯಾವ ತಪ್ಪು ಅರಿಯದಂತ ದೇವ ಕುಮಾರನು ಅಲ್ಲಿ ನಿಂತಿದ್ದಾನೆ ಆನಲ್ ಅವರ ಮನದಿ ವೈತಾಲ ಅಂತ ಅವಗಳಿಗೆ ತೀರ್ಪು ಕೊಡಕ ಮುಡಿಯೋ ಅವರು ಮನಸಿಟ್ಟರೆ ತೀರ್ಪು ಕೊಡಲು ಸಾಧ್ಯ ದಂಡನೆ ಕೊಡಕ ಮುಡಿಯೋ ದಂಡನೆ ಕೊಡಲು ಸಾಧ್ಯ ಅನ ಅವರು ದಂಡನೆ ಕೊಡಕವಿಲ್ಲ ಆದರೂ ಶಿಕ್ಷೆಯನ್ನು ಕೊಡಲಿಲ್ಲ ನಿಮ್ಮ ಮೇಲೆ ಕುಟ್ಟನ್ ಸಾಟಿನವರಿಗೆ ಎಂಗೇ ಎಂದು ಕೇಳ್ಕರಾ ನಿನ್ನ ಮೇಲೆ ತಪ್ಪು ಓರಿಸುವವರು ಎಲ್ಲಿದ್ದಾರೆ ಅದಕ್ಕೆ ಅಂದ ಪೆನ್ಮಣಿ ಹೇಳುಗರಾರ್ಗಳು ಆ ಶ್ರೀ ಹೇಳಿದರು ಇಲ್ಲ ಆಂಡವರೇ ಇಲ್ಲ ದೇವರೇ ಆಮೆನ್ ಹalleluya ಹalleluya ಇಲ್ಲ ಆಂಡವರೇ ಎಂದು ಹೇಳಿಬಿಟ್ಟ ಇಲ್ಲ ಸ್ವಾಮಿ ಅಂದಳು ಅದಕ್ಕೆ ಆಂಡವರ ತೀರ್ಪನ್ನ ಪಾರುಂಗಲ್ ಇಲ್ಲಿ ದೇವರ ಕಾರ್ಯ ಏನು ನೋಡಿರಿ ಯೇಸು ಅವಳೆ ನೋಕಿ ನಾನು ಉನ್ನೈ ಆಕಿನಕ್ಕುಲ್ಲಾಗ ತಿರ್ಕರದಿಲ್ಲ ಯೇಸು ಆಕೆಗೆ ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ ಆಮೆನ್ ಆಮೆನ್ ಹalleluya ಹalleluya ನಾನು ಉನ್ನ ತಿರ್ಕದಿಲ್ಲ ನಾನು ನಿನ್ನನ್ನು ಶಿಕ್ಷಿಸುವುದಿಲ್ಲ ಹಾಗೆವೇ ಆಂಡವನ ಹೇಳಿದಾರೆ ನೀ ಪೋ ಇನಿ ಪಾಪ ಮಾಡಬೇಡ ಹೋಗು ಇನ್ನು ಮೇಲೆ ಪಾಪ ಮಾಡಬೇಡ ನೀ ಪೋ
ಇನ್ನು ಹೋಗು ಇನಿ ಪಾಪ ಸೇಯಾದೆ ಇನ್ನು ಮೇಲೆ ನೀನು ಪಾಪವನ್ನು ಮಾಡಬೇಡ ಸರ್ ನಲ್ಲ ಕೇಳಂಗ ಅಂತ ಚೇದಿಯೇ ಚಂದ ಗಮನಿಸಿ ಇನಿಕೆ ನಾನು ಅನೇಕ ಕಾರ್ಯಗಳನ್ನು ಸೇದನ್ಕರೇ ನಾನು ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇದ್ದೇನೆ ನಾನು ಪಾಪವನ್ನು ಸೇದನ್ಕರೇ ಪಾಪ ಮಾಡುತ್ತಾ ಇದ್ದೇನೆ ಇದು ಬಿಡುಮುಳ್ಳ ಇದು ಬಿಡಕಾಗ್ತಾ ಇಲ್ಲ ನಾನು ಅದು ಬಿಡುಮುಳ್ಳ ಅದು ಬಿಡಕಾಗ್ತಾ ಇಲ್ಲ ದೇವನೋಡ ತೀರ್ಪು ಪಾತ್ಯಾ ದೇವರ ತೀರ್ಪು ನೋಡಿರಿ ಇಂತಕ್ಕೆ ಮುನ್ನೆ ನೀ ಪಾಪಿಯಾ ಅಂತ ನೀನು ಇದಕ್ಕೆ ಮುಂಚೆ ಪಾಪಿಯಾಗಿದ್ದೆ ಉನ್ಮದ ನಿಜ ಅವನಿಗೆ ಪ್ರಶ್ನೆ ಬಂದದ್ದು ಕರೆಯಿತಾ ಅವರು ಹಿಡಿದುಕೊಂಡು ಬಂದಿದ್ದು ನಿಜವೇ ಅನ ಉನ್ನೋಡು ಕೂಡ ಪಾಪ ಸೇದನ ಕೊಂಡು ಬರಲ್ಲ ಪಾಪ ಮಾಡಿದವನನ್ನು ಕೊಂಡು ಬರಲಿಲ್ಲ ಅನ பேசினவங்கெல்லாம் வந்து உனக்கு நியாய தீர்ப்பு கொடுக்க முடியாது மாத்தனாடுதவரெல்லாம் நியாய கொடலக்கே சாத்தியம் இல்ல கொடுக்க முடியும் நானே நீங்க நியாய தீர்ப்பு சொல்லு சார் தேவகுமாரன் என்ன சொல்றா பாத்தீங்களா தேவகுமாரன் எழுத்தாரே நீ போ இனி ஓகு இனி பாவம் செய்யாத இனிமேல பாபம் ஆடவேட திருச்சபையே தேவனுக்கு விரோதமான பாவத்தை செய்து கொண்டிருக்கிறவர்களே ದೇವರಿಗೆ ವಿರುದ್ಧವಾದ ಪಾಪಗಳನ್ನು ಮಾಡುವವರು ಇದು ಬಿಡ முடியாது ಅದು ಬಿಡ முடியாது ಇದು ಬಿಡಕಾಗಲ್ಲ ಅದು ಬಿಡಕಾಗಲ್ಲ ಪಾನಗಳು ಒಂದು பெரிய ಪರಿಶುದ್ಧವಾನ ಇಂದ ಒಂದು ಪರಿಶುದ್ಧನು ಇದ್ದರು ಅವನು பெரிய ಪರಿಶುದ್ಧವಾನ ಇರಕ್ಕೆ ಮುನ್ನೆ ಅವನು ದೊಡ್ಡ ಪರಿಶುದ್ಧನಾಗಿರುವುದಕ್ಕೆ ಮುಂಚೆ ರೊಂಬ ಪಾಪತ ಸೇಯಿದ್ದರು ಅಧಿಕವಾದ ಪಾಪಗಳನ್ನು ಮಾಡಿದ್ದರು ಅವರுடைய ವಾಕ್ಯ ಅವರ ಶರೀರದಿನ ಇಚ್ಛೆ ಇಚ್ಛೆ ಶರೀರ ಅವರು ಮಾಂಸದ ಇಚ್ಛೆಗಳಿಂದ ಪಾಪಗಳನ್ನು ಮಾಡಿದರು ಅದನ್ನು ಅವರಿಂದ ಬಿಡಲಿಕ್ಕೆ ಆಗಲಿಲ್ಲ ಬಿಡಲಿಕ್ಕೆ ಆಗಲಿಲ್ಲ ಒಂದು ದಿನ ಪ್ರಾರ್ಥನೆ ಮಾಡಿದರು ಆಂಡವರೇ ದೇವರೇ ನಲ್ಲ ಗಮನಿಸು ಚಂದ ಗಮನಿಸಿ ಒಂದು ಗಮನಿಸು ಚಂದ ಗಮನಿಸಿ ಆಂಡವರೇ ದೇವರೇ ಇಂದ பெரிய ಪಾಪದಿಂದ ಈ ದೊಡ್ಡ ಪಾಪದಿಂದ ಎನಿಕೆ ಬಿಡುಗಡೆ ಕೊಡು ನನಗೆ ಬಿಡುಗಡೆ ಕೊಡು ಅಣ್ಣ ಇಪ್ಪ ಮಾತ್ರ ಅಣ್ಣ ಈಗ ಬೇಡ ಏನು ಅವರುಡಿ ಜಮಾಡಿಗೆ ಪಾದಿಲ್ಲ ಏನು ಈ ರೀತಿ ಹೇಳುತ್ತಾರೆ ಅಂತ ನೋಡ್ತೀರಾ ಫಾರ್ ಗಿವ್ ಮೈ ಸಿನ್ಸ್ ಲಾರ್ಡ್ ಬಟ್ ನಾಟ್ ನೌ ಅಬ್ಬಿಂದಾ ಈಗ ಬೇಡ ಅವರು ಏನನ್ನ ಅವರ ಯೋಚನೆ ಏನು ಇನ್ನು ಕೈ ನಾಲ್ಕು ಅಂತ ಪಾತ ಸೇದಲ್ಲ ಇನ್ನು ಸ್ವಲ್ಪ ದಿವಸ ಪಾಪವನ್ನು ಮಾಡೋಣ ಅಪ್ರಮ ಅವರೆಡೆ ನಮ್ಮ ಏನ ಪಡಣ ಮತ್ತೆ ಆಮೇಲೆ ಇವತ್ತು ಅನೇಕರು ಇದೇ ರೀತಿಯಲ್ಲಿ ಇದ್ದಾರೆ ಸಿಲ ಕಾರ್ಯಗಳು ಬಿಡುಮುಳ್ಳ ಕೆಲವು ಕಾರ್ಯಗಳನ್ನು ಬಿಡಲಿಕ್ಕಾಗಲಿಲ್ಲ ವಿರುಪಂಗಿದೆ ಬಿಡಬೇಕಂತ ಇಷ್ಟ ಇದೆ ಈಗ ಬೇಡ ಈಗ ಬೇಡ ಬೇಡ ಸರ್ ಬೇಡ ನಾಳೆ ದಿಢೀರ್ನು ನಮ್ಮ ವಾಕೆಯಲ್ಲಿ ಏದಾಗಲ ಒಂದು ನಡಕದು ನಮ್ಮ ಜೀವನದಲ್ಲಿ ಏನೋ ಒಂದು ಕಾರ್ಯ ನಡೆಯುತ್ತದೆ ನೀವೇನು ಮಾಡಕ್ ಸಾಧ್ಯ ಅವಡ್ದ ಅವರು ವಾಲಿಬೆ ಪೆನ್ ಒಂದು ಯವನಸ್ಥ ಹುಡುಗಿ ಒಂದು பெரிய கூட்டத்துக்கு போய் அட்டெண்ட் பண்ணிட்டு ಒಂದು ದೊಡ್ಡ ಕೂಟಕ್ಕೆ ಹೋಗಿ ಆಗ ಪ್ರಸಂಗಿ ಹೇಳಿದರು ಪಾಪತ್ತೇ ಇಂದಕ್ಕೆ ನೀ ಅರಿಕೆ ಸೈ ಆ ಪ್ರಸಂಗಿ ಅವರು ಹೇಳಿದರು ಇವತ್ತೇ ನಿನ್ನ ಪಾಪವನ್ನು ಅರಿಕೆ ಮಾಡು ನಿನಗೆ ಪಣ್ಣೆ ಇವತ್ತೇ ನಿನ್ನ ಪಾಪವನ್ನು ಅರಿಕೆ ಮಾಡು ಸಮಯ ಇದೇ ಸಮಯ ಬಿಟ್ಟು ಬೇರೆ ಸಮಯ ಇಲ್ಲ ಅಂತಾರೆ ಇದು ಬಿಟ್ಟರೆ ಬೇರೆ ಸಮಯವಿಲ್ಲ ಅರಿಕೆ ಸೈ ಅರಿಕೆ ಮಾಡು ಅರಿಕೆ ಸೈ ಅಂತಾರೆ ಅರಿಕೆ ಮಾಡು ಅಂತ ಪ್ರಸಂಗ ಮಾಡ್ತಾ ಇದ್ದಾರೆ ಅಂತ ಪಣ್ಣ ಒಂದು ಪೇಪರ್ ಎಡಕರೆ ಹುಡುಗಿ ಒಂದು ಪೇಪರ್ ಅನ್ನು ತೆಗೆದು ಹೇಳಿದಿರಾ ಅದರಲ್ಲಿ ಬರೆದಳು ಆಂಡವರೇ ದೇವರೇ ನನ್ನ ಪಾಪತೆ ಅರಿಕೆ ಸೇಗ್ರೇ ನನ್ನ ಪಾಪವನ್ನು ಅರಿಕೆ ಮಾಡ್ತೇನೆ ಅದೆಲ್ಲಾವತ್ತೇ ನಾನು ಬಿಟ್ಟು ಬಿಡುಗ್ರೆ ನಮ್ಮ ಎಲ್ಲವನ್ನು ನಾನು ಬಿಟ್ಟು ಬಿಡುತ್ತೇನೆ ಆನಾಲ್ ಇಂದಕ್ಕೆ ಇಲ್ಲ ಆದರೆ ಇವತ್ತು ಇಲ್ಲ ಇಂದಕ್ಕೆ ಇಲ್ಲ ಇವತ್ತು ಇಲ್ಲ ಅವಳು ಪರಪಟ್ಟು ಹೋಣ ಅವಳು ಹೊರಟು ಹೋದಳು ವಳಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಸ್ಪಾಟ್ಲ ಹೊಟ್ಟಾಯ್ತು ಆ ಸ್ಪಾಟಲ್ಲೇ ಅವಳು ತೀರಿ ಹೋದಳು ಎಲ್ಲರೂ ಬಂದು ಪಾತ್ರ ಎಲ್ಲರೂ ಬಂದು ನೋಡಿದರು ಸರ್ಚ್ ಪಣ್ಣಾಗ ಎಲ್ಲ ಅವಳನ್ನು ನೋಡಿದರು ಅದರಲ್ಲಿ ಪಾರ್ಕೆಂಬುದು ನೋಡುವುದಾದರೆ ನನ್ನ ಪಾಪಗಳೇ ನಾನು ಅರಿಕೆ ಇಡಿಗ್ರೆ ನನ್ನ ಪಾಪವನ್ನು ಅರಿಕೆ ಮಾಡುತ್ತೇನೆ ಇಂದ್ರಕ್ಕೆ ಇಲ್ಲ ಇವತ್ತಲ್ಲ ಇಂದ್ರಕ್ಕಿಲ್ಲ ಇವತ್ತಲ್ಲ ಅವಳುಡಿಯ ವಾಕ್ಯನುಡಿಯ ಮುಡಿವು ಪಾತ್ರಿರಲಿಲ್ಲ ಅವಳ ಜೀವನದ ಮುಕ್ತಾಯ ಏನಾಯಿತು ನೋಡಿರಿ ಪರಿಮಾಣ ದೇವಜನಮೇ ಪ್ರಿಯ ದೇವಜನರೇ ದೇವ ಕೋಪಾಗ್ನಿ ಸಡಿದಿಲೇ ಬಂದು ಬಿಡು ದೇವರ ಕೋಪ ಶೀಘ್ರದಲ್ಲಿ ಬರುವುದು ಅಪ್ಪೋದು ಅವನಿಗೆ ತಪ್ಪಿಟ್ಟುಕೊಳ್ಳುವ ವಳಿ ಇಲ್ಲ ನೀನು ತಪ್ಪಿಸಿಕೊಳ್ಳಲು ಆಗುವುದಿಲ್ಲ ಅರಿಕೆ ಸೇಯಿಂಗ ಅರಿಕೆ ಮಾಡಿರಿ ಅನಾಲ ಅವರು ಅಪ್ಪಡಿತಾನ್ ಜಪಿತಾರ ಅವರು ಅದೇ ರೀತಿ ಅಮ್ಮ ಪ್ರಾರ್ಥನೆ ಮಾಡಿದರು ಇದನ್ನು ಬಿಟ್ಟಿರ್ರೆ ಅಣ್ಣ ಇನಿಕೆ ವಾಣಾನಾರೆ ಈ ಪಾಪಗಳನ್ನ ನಾನು ಬಿಡುತ್ತೇನೆ ಆದರೆ ಇವತ್ತು ಬೇಡ ಅದನ್ನ ಪಿರಗ ಅವರು ದೇವನಿಗಿಟ್ಟ ಅಳದು ಅಳದು ಪುಲಂಗ ಅಂತ ಪಾವತೆ ಬಿಟ್ಟಾರೆ ಅಳು ಅತ್ತೆ ಅತ್ತೆ ಆ ಪಾಪಗಳನ್ನು ಆತನು ಬಿಟ್ಟನು ವರ್ಸ್ಟ್ ಸೀನರ್ ಅವರು ತುಂಬಾ ಪಾಪ ಮಾಡಿದಂತ ಒಂದು ವರ್ಸ್ಟ್ ಸೀನರ್ ಬಿಕಮ್ ದ ಸೈಂಟ್ ಆಫ್ ಗಾಡ್ ದೇವನுடைய ಪರಿಶುದ್ಧವಾನ್ಗಳுடைய ಪಟ್ಟಿಯಲ್ಲ ಬಂದಿದ್ದಾರೆ ಅವರು ಅವರು ದೇವರ ಪರಿಶುದ್ಧವಾದ ಪಟ್ಟಿಯಲ್ಲಿ ಬಂದರು ಅವರ ಹೆಸರು ಬಂದಿತ್ತು ಸೈಂಟ್ ಅಗಸ್ಟಿನ್
மகா கொடிய பாவியை கூட மாற்றுகிறது தேவனுடைய வார்த்தை. கோபா கோரி பாபிகளன்னு கூட பதலாயிசு வந்தது தேவர மனசாட்சி. மனசாட்சியன்னு சுச்சுச்சுத்ததே சுத்தம். ஹல்லேலூயா ஹல்லேலூயா ஹல்லேலூயா. இதை தேவனுடைய வார்த்தை கேட்டிருக்கோம். தேவர வாக்கியவனு கேளுகிறீர். ஆமென் ஆமென். அடுத்து இட் பியூரிஃபைஸ் த லைஃப். அது அது மனிதனுடைய ஜீவியத்தை புனிதமாக்குது. புனிதமாக்குது மனுஷன ஜீவிதவன்னு அது ஒசது மாடுத்தது சுத்தம் மாடுத்தது. தேவனுடைய வார்த்தை தேவர வாக்கிய மனுஷனுடைய வாழ்க்கையை மனுஷன ஜீவிதவன்னு புனிதமாக்குது. அது ஒசது மாடுத்தது சுத்தம் மாடுத்தது. கேட்க அது கேளுத்தா கேளுத்தா வார்த்தை வாசிக்க வாசிக்க ஆ வாக்கியவன்னு ஓதுத்தா ஓதுத்தா தேவனுடைய வார்த்தை உள்ளே வர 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 தேவர வாக்கியங்களு உலகடே வருத்த வருத்த அது மனிதனுடைய வாழ்க்கையில புனிதமாக்கி தூய்மையா நல்ல பரிசுத்தமாக்குது. அது அவரன்னு பரிசுத்தமாடுத்தது. அவங்க கிட்டிருக்கிற பாவத்தெல்லாம் போகுது. அவர பாப்பங்களெல்லாம் அல்லி ஓடிசுத்தது. தேவனுடைய வார்த்தை பாவத்தை போக்குது. ಅಲ್ಲಿ ದೇವರ ವಾಕ್ಯವು ಪಾಪಗಳನ್ನು ಓಡಿಸುತ್ತದೆ. ಹಲ್ಲೆಲೂಯಾ. ಆಗವೇ ಇಂತ ನಾಳೆಲೇ ಈ ಸಮಯದಲ್ಲಿ ದೇವರುಡಿಯ ವಾಕ್ಯ ಕೇಳಿ ನಮ್ಮ ಅಪ್ಪವೇ ಇನ್ಸ್ಟಂಟ್ಲಿ ಉಡನೆ ಆಂಡವರೇ ಎನ್ನುವ ಪಾಪದ ಮಣ್ಣಿನ ಒಂದನ್ನು ನನ್ನ ಪಾಪವನ್ನು ಕ್ಷಮಿಸು ದೇವರೇ ಅಂತ ಕ್ಷಣದಲ್ಲಿ ಕ್ಷಮಾಪಣೆ ಕೇಳಬೇಕು. ನಾಳೆಗೆ ನಾಳೆಗೆ ನಿಮ್ಮಕ್ಕೆ ಕೂಡಾರೆ ನಾಳೆ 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 ಅಂತ ಇರಬಾರದು. ದೇವರುಡಿಯ ವಾಕ್ಯ ಮನಿದನೆ ಪಾಪತಿಲಿಂದ ಬಿಡುಗಡೆ ಕೊಡುತ್ತದೆ. ದೇವರ ವಾಕ್ಯವು ಪಾಪದಿಂದ ಬಿಡುಗಡೆ ಕೊಡುತ್ತದೆ. ಪರಿಶುದ್ಧಪಡುತ್ತದೆ. ಪರಿಶುದ್ಧ ಮಾಡುತ್ತದೆ. ಮಿಗೇವಂ ಪರಿಯಮಾನವರ್ ಪರಿಯ ಸತ್ಯಂ ದೊಡ್ಡ ಸತ್ಯ. ನಿಮಗೆ ಯೆಶಯ್ಯ ತೀರ್ಗದರ್ಶನ ಪುಸ್ತಕ ಯೆಶಯ್ಯ ಪ್ರವಾದನೆ ಪುಸ್ತಕದಲ್ಲಿ 6ನೇ ಅಧಿಕಾರತೆಯ ಈ ಪಾತ್ರಗಳನ್ನು ಚೆನ್ನಾಗಿ 6ನೇ ಅಧ್ಯಾಯವನ್ನು ನೋಡುವುದಾದರೆ ಯೆಶಯ್ಯ ತೀರ್ಗದರ್ಶನೋಡಿಯ ಪುಸ್ತಕದಲ್ಲಿ 6ನೇ ಅಧಿಕಾರತೆಯ 6ನೇ ಅಧ್ಯಾಯದಲ್ಲಿ ಪರಿಯಮಾನ ದೇವಚನಮೇ ಒಂದು ದೊಡ್ಡ ಸತ್ಯ ಇಲ್ಲಿ ಬರುತ್ತದೆ ನೋಡಿರಿ. ಪುಸ್ತಕ 6ನೇ ಅಧಿಕಾರ ಯೆಶಯ್ಯ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯದಲ್ಲಿ ಚೈನಿಯೇ ಬೇರೆ ಚೈನಿ ಅದು ದೊಡ್ಡ ಒಂದು ಸಂದೇಶ. ಅದಕ್ಕೆ ಒಂದು ನಾಲ್ ವರು ಅದು ಒಂದು ದಿನ ಬರುತ್ತದೆ. ಇನ್ನೂ ಕೂಡ ನಾನು ಆಂಡವರೋಡಿ ಸಮಗತಲೆ ನಾನು ಕಾತುಕೊಂಡಿರ್ತೇನೆ. ಆಂಡವರ ಅಂತ ವಾರ್ತೆ ನಾನು ಕೊಡಕ್ಕೆ ವೇಣ್ಣೆ. ಈ ವಾಕ್ಯವನ್ನು ಕೊಡಬೇಕೆಂದು ನಾನು ಕಾಯುತ್ತಾ ಇದ್ದೇನೆ. ಅದೇ ಮುಳುಮೆಯಾಗಿ ಕೊಡಕ್ಕ ವೇಣ್ಣೆ. ಅದು ಪೂರ್ತಿಯಾಗಿ ಕೊಡಬೇಕು. ಅದಕ್ಕೂರಿಯ ಪರಿಶುದ್ಧ ಎನಕ್ಕೆ ಕೂಡ ವರವೇಣ್ಣೆ ಮಾಡು. ಅದಕ್ಕೆ ಪರಿಶುದ್ಧತೆ ನನಗೂ ಸಹ ಬರಬೇಕು. ಬೇರೆ ತಿರ್ಗದರ್ಶಿ ಪಾರ್ಕರ ಒಂದು ಪ್ರವಾದಿಯನ್ನು ನೋಡುತ್ತೇವೆ. ಯೆಶಯ್ಯ ತಿರ್ಗದರ್ಶಿ ಯೆಶಯ್ಯ ಪ್ರವಾದಿಯನ್ನು ನೋಡುತ್ತೇವೆ. ಯೆಶಯ್ಯ ತಿರ್ಗದರ್ಶಿ ಬೇರೆ ತಿರ್ಗದರ್ಶಿ ಅವರು ದೊಡ್ಡ ಒಂದು ಪ್ರವಾದಿಯಾಗಿದ್ದಾರೆ. ಆಂಡವರುಡಿಯ ವರ್ಗೈ ಪಟ್ಟಿ ಚೆನ್ನಾರ್ ಪರಪ್ಪೈ ಪಟ್ಟಿ ಚೆನ್ನಾರ್ ದೇವರ ಹುಟ್ಟುವಿಕೆಯನ್ನು ಅನೇಕ ಕಾರ್ಯಗಳನ್ನು ಹೇಳಿರುತ್ತಾರೆ. ಅನೇಕ ಕಾರ್ಯಗಳನ್ನು ಹೇಳಿದ್ದಾರೆ. ಯೆಶಯ್ಯ ತಿರ್ಗದರ್ಶನ ಪುಸ್ತಕದಲ್ಲಿ ಯೆಶಯ್ಯ ಪ್ರವಾದನೆ ಪುಸ್ತಕದಲ್ಲಿ 66 ಅಧಿಕಾರಗಳಿದೆ. 66 ಅಧ್ಯಾಯಗಳಿದೆ ಬೈಬಲ್ನ. 66 ಪುಸ್ತಕಂ ಇರುತ್ತೆ ಸತ್ಯವೇದದಲ್ಲಿ. 66 ಪುಸ್ತಕಗಳಿದೆ ಯೆಶಯ್ಯ ತಿರ್ಗದರ್ಶನ ಪುಸ್ತಕದಲ್ಲಿ. 66 ಅಧಿಕಾರಂ ಇರುತ್ತೆ ಯೆಶಯ್ಯ ಪ್ರವಾದನೆ ಗ್ರಂಥದಲ್ಲಿ. 66 ಅಧ್ಯಾಯಗಳು ಉಂಟು. 66 ಪುಸ್ತಕಕ್ಕೂ 66 ಅಧಿಕಾರಗಳು ಇಂಗೆ ಇರುತ್ತೆ. 66 ಪುಸ್ತಕಗಳಿಗೆ 66 ಅಧ್ಯಾಯಗಳು ಉಂಟು. ತಿರ್ಗದರ್ಶಿ ಯೆಶಯ್ಯ ಮಹಾ ಪ್ರವಾದಿ ಒಂದು ಯೆಶಯ್ಯ ದೇವ ದರ್ಶನತೆ ಕಂಡ ಒಂದು ದೇವ ದರ್ಶನವನ್ನು ಆಲಯದಲ್ಲಿ ಹೋಗಿ ದೇವ ದರ್ಶನ ಆಲಯದಲ್ಲಿ ದೇವರ ದರ್ಶನವನ್ನು ಅಲ್ಲಿ ಕಂಡರು. ನೀವು ಅದೇ ಮುಳುಮೆಯಾಗಿ ವೀಟಲೇ ಹೋಗಿ ವಾಸಿಯುಂಗಲ್ ಪ್ರಿಯಮ್ಮ ಅದು ಪೂರ್ತಿಯಾಗಿ ನೀವು ಹೋಗಿ ಓದಿ ದೇವನುಡಿಯ ಸಿಂಹಾಸನತೆ ಪಾರ್ತು ದೇವರ ಸಿಂಹಾಸನವನ್ನು ಸಿಂಹಾಸನದಲ್ಲಿ ದೇವನು ಉಟ್ಕಾಂದುಕೊಂಡಿರುಕ ದೇವರು ಸಿಂಹಾಸನದಲ್ಲಿ ಕೂತಿರುವಾಗ ಅವರುಡಿಯ ವಸ್ತ್ರ ತೊಂಗಲ್ ಭೂಮಿಯ ತೊಡವೆಂಬ ಆತನ ವಸ್ತ್ರಗಳು ಭೂಮಿಯಲ್ಲಿ ಮುಖತ್ತೆ ಪಾರ್ಕಾದಬಡಿ ಮೂಡಿಕೊಂಡಿರುತ್ತಾರೆ. ದೇವರ ಮುಖವನ್ನು ನೋಡದೆ ಅವರು ಕೂಡ ಮುಚ್ಚಿಕೊಂಡಿದ್ದ ಅರ್ಮಿಯಾನ ಕಾಚಿನುಡಿಯ ಕಾರ್ಯಗಳೇ ಇನ್ನೊಂದು ನಾಳೆಗೆ ದೇವನ್ ಕರ್ತ ಸಿದ್ಧಮಾಡ ನಾನು ಅದು ಉಂಗಳಿಗೆ ಪೇಸುವೆ. ಈ ಕಾರ್ಯದ ಬಗ್ಗೆ ಇನ್ನೊಂದು ಸಲ ನಾನು ಮಾತನಾಡುತ್ತೇನೆ. ಸೇನೆಗಳಿಂದ ಕರ್ತ ಪರಿಶುದ್ಧ ಪರಿಶುದ್ಧರು ಎಂದು ಚೆಲ್ಲಿ ಪಾಡಿಕೊಂಡು ಬರುಗಿರಾರೆ. ಸೇನಾಧೀಶ್ವರನಾದ ಯೆಹೋವನು ಪರಿಶುದ್ಧನು ಪರಿಶುದ್ಧನು ಎಂದು ಕಾಚಿಯೇ
ஏசியா பார்க்கிறார் ಈ ದೃಶ್ಯವನ್ನು ಏಸಯ್ಯನು ನೋಡಿದರು ಏಸಯ್ಯಾ ತಿರುಗದರ್ಶಿ பார்க்கிறார் ಏಸಯ್ಯ ಪ್ರವಾದಿ ನೋಡಿದರು ದೇವಾಲಯದಲ್ಲಿ பார்க்கிறார் ದೇವಾಲಯದಲ್ಲಿ ನೋಡಿದರು ಪ್ರಿಯಮಾನ ದೇವಜನರೇ ಪ್ರಿಯ ದೇವಜನರೇ பல வீடுகளிலே என்றாலும் கூட ಅನೇಕ ಮನೆಗಳಲ್ಲಿ ನಾವು ಇರುವುದಾದರೂ ಆಲಯத்தில் தான் நீங்கள் தேவனுடைய தரிசனத்தை பார்க்க முடியும் ದೇವರ ಆಲಯದಲ್ಲಿ ಮಾತ್ರ ದೇವರ ದರ್ಶನವನ್ನು ಕಾಣಬಹುದು ಅವರ ದರ್ಶನತೆ ಪಾರ್ತಿ ನ ಚಲುಗರ ಆ ದರ್ಶನವನ್ನು ನೋಡಿ ಏನು ಹೇಳುತ್ತಾರೆ 5ನೇ ವಚನದಲ್ಲಿ ಚಲುಗರ 5ನೇ ವಾಕ್ಯದಲ್ಲಿ ಅಪ್ಪೋಳು ನಾನು ಅಯ್ಯೋ ಅದಮಾನೇ ಕರಗಳ ತಟ್ಟಿ ಅನೇಕ ಸ್ಥಳಗಳಲ್ಲಿ ಅಯ್ಯೋ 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 ಎಂದು ಬರುತ್ತದೆ ಆಂಡವರ ಯೇಸು ಕೂಡ ಚಲುಗಿದಾರ ಯೇಸು ಸ್ವಾಮಿ ಕೂಡ ಹೇಳುತ್ತಾರೆ ಕುಮಾರನ ಪಟ್ಟದ್ದು ಇದೆಲ್ಲ ಪಾತೆ ಇವನೆಲ್ಲ ಅಯ್ಯೋ ಅಯ್ಯೋ ಅಂತ ಹೇಳ್ತಾರೆ ಸೋದೇಮ್ ಕುಮಾರ ಪಟ್ಟಣವನ್ನು ನೋಡಿ ಅಯ್ಯೋ ಅಯ್ಯೋ ಎಂದು ಹೇಳುತ್ತಾರೆ ಪರಿಸೆ ಸರಿಸೆಯರ ಪಾತೆ ಉங்களுக்கு ಅಯ್ಯೋ உங்களுக்கு ಅಯ್ಯೋ ಅನ್ನುವರು ಪರಿಸೆಯರು ಸದ್ದುಕಾರ್ಯರನ್ನು ನೋಡಿ ಅಯ್ಯೋ ಎಂದು ಹೇಳುತ್ತಾರೆ ಯೇಸಯ್ಯ ತಿರ್ಕನ್ ಯೇಸಯ್ಯ ಪ್ರವಾದಿ ದೇವ ದರ್ಶನತೆ ಪಾತೆ ದೇವ ದರ್ಶನವನ್ನು ನೋಡಿ ಅವನನ್ನ ಹೇಳೋಣ ಏನು ಹೇಳುತ್ತಾರೆ ಅಂದರೆ ಅಯ್ಯೋ ಅದಮಾನೇ ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ ಯಾರಿಗೆ ಅಯ್ಯೋ ಯಾರಿಗೆ ಅಯ್ಯೋ ಯೇಸಯ್ಯ ತೀರ್ಕದರ್ಶಿಗೆ ಅಯ್ಯೋ ಯೇಸಯ್ಯ ಪ್ರವಾದಿಗೆ ಅಯ್ಯೋ ಎಂದು ಯೇಸಯ್ಯ ತೀರ್ಕದರ್ಶಿ ಯೇಸಯ್ಯ ಪ್ರವಾದಿ ತೀರ್ಕದರ್ಶಿ ಒಂದು ದೊಡ್ಡ ಒಂದು ಪ್ರವಾದಿಯಾಗಿದ್ದರು ಪಾರಂಗಲ್ ನೋಡಿ ಅದ್ಭುತವಾದ ಕಾರ್ಯ ಒಂದು ಅದ್ಭುತವಾದ ಕಾರ್ಯ ಇದು 6ನೇ ಅಧಿಕಾರದಲ್ಲಿ 6ನೇ ಅಧ್ಯಾಯದಲ್ಲಿ ತನಕ್ಕೆ ತಾನೇ ಅಯ್ಯೋ ಅಂತ ಹೇಳಿದರು ತನಗೆ ತಾನೇ ಅಯ್ಯೋ ಎಂದು ಹೇಳಿದರು ಒಂದು ಮರೆ ಹೇಳಿದರು ಒಂದು ಸಲ ಹೇಳಿದರು ಆದರೆ 5ನೇ ಅಧಿಕಾರದಲ್ಲಿ ಐದನೇ ಅಧ್ಯಾಯದಲ್ಲಿ ಆರು ಮುರೆ ಆರು ಸಲ ಯೂದಾ ದೇಶಕ್ಕೆ ಚಲರ ಯೂದಾ ಪಟ್ಟಣವನ್ನು ನೋಡಿ ಹೇಳುತ್ತಾರೆ ಯೂದಾ ದೇಶಕ್ಕೆ ಯೂದಾ ದೇಶವನ್ನು ನೋಡಿ ಯೇಸಯ್ಯ ತಿರುಗದರ್ಶಿ ಯೇಸಯ್ಯ ಪ್ರವಾದಿ ಆರು ಮುರೆ ಅಯ್ಯೋ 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 ಅಂತ ಹೇಳಿದರೆ ಆರು ಸಲ ಅಯ್ಯೋ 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 ಎಂದು ಹೇಳಿದರಲ್ಲ ಅಪ್ಪ ಹೆಂಗ ಹೋಗಿದ್ದಾರೆ ಆಗ ಎಲ್ಲಿ ಹೋದರು ದೇಶತೆ ಪತ್ತಿ ಅಯ್ಯೋ ಅಯ್ಯೋ ತಿರುಗದರ್ಶನ ಚೆನ್ನವರೇ ದೇಶವನ್ನು ನೋಡಿ ಅಯ್ಯೋ ಅಯ್ಯೋ ಎಂದು ಹೇಳಿದವರು ಇನ್ನಿಗೆ 6ನೇ ಅಧಿಕಾರದಲ್ಲಿ 6ನೇ ಅಧ್ಯಾಯದಲ್ಲಿ ತನ್ನ ಪಾತ್ರ ತನಕ್ಕೆ ಅಯ್ಯೋ ಅಂತಾರೆ ತನ್ನನ್ನು ನೋಡಿ ಅರ್ಮಿಯಾನ ದೇವ ಜನಮೇ ನಿಜ ದೇವ ಮಕ್ಕಳೇ ಕ್ರಿಸ್ತವ ಸಮುದಾಯ ಕೂಡ ಇವತ್ತು ಕ್ರೈಸ್ತ ಸಮುದಾಯ ಕೂಡ ಮತ್ತವಳತಾ ಕುಟ್ರಂ ಚಾಟಿನಿಗಿದೆ ಒಳಗೆ ಬೇರೆಯೊಬ್ಬರನ್ನು ತಪ್ಪು ಒರಿಸುತ್ತಾ ಇದೆ தன்னைத்தானே உணர்கிற மனிதர்கள் இந்த பூமியிலே இல்லை தன்னನ್ನು தானே கிரகிசுவ மனுஷர் லோகத்தில் இல்லை अनेகருடைய வாழ்க்கையிலே अनेகர ஜீவனದಲ್ಲಿ மற்றங்களோட பாவத்தை தான் சுட்டி காட்டுகிறாங்க வேற ஒருபர பாபವನ್ನು ಅಲ್ಲಿ ತೋರಿಸುತ್ತಾ ಇರುತ್ತಾರೆ அந்த பிரதர் பாத்தியா ಆ பிரதர் ನೋಡಿದ್ರಾ இந்த சிஸ்டர் பாத்தியா ಈ சிஸ்டர் ನೋಡಿದ್ರಾ அவரே என்ன செய்றாரு அவரே என்ன ಮಾಡ್ತಾ ಇದ್ದಾರೆ இப்படி மற்றவங்களை தான் சுட்டி சுட்டி காட்டுறாங்க ಅವರು வேற ஒருபரನ್ನು ನಾವು ಸೂಚಿಸಿ ಹೇಳುತ್ತಾ ಇದ್ದೇವೆ ಅಣ್ಣ தன்னை பற்றி சுட்டி காட்டுறதಿಲ್ಲ ತನ್ನ ಬಗ್ಗೆ ಯಾರು ತಪ್ಪು ಒರಿಸುವುದಿಲ್ಲ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಹಾಗೆ ಈಗ ಯೇಸಯ್ಯನ್ನು ಪಾರ್ಕಂಬೋದು ಯೇಸಯ್ಯ ನೋಡುವಾಗ ಅವರು ಆರು ಮುರೆ ಯೂದಾವುಕ್ಕೆ ಅಯ್ಯೋ ಅಯ್ಯೋ ಅಂತ ಹೇಳಿದವರು ಯೂದ ದೇಶಕ್ಕೆ ಅಯ್ಯೋ ಅಯ್ಯೋ ಎಂದು ಹೇಳಿದರು ಇದಕ್ಕೆ ಆರಾಮ ಅಧಿಕಾರದಲ್ಲಿ ಆರನೇ ಅಧ್ಯಾಯದಲ್ಲಿ ಒಂದು ಮುರೆ ತನಕ್ಕೆ ಅಯ್ಯೋ ಅಂತಾರೆ ಒಂದು ಸಲ ತನಗೆ ಅಯ್ಯೋ ಎಂದು ಹೇಳುತ್ತಾರೆ ತನಕ್ಕೆ ಅಯ್ಯೋ ಅಂತಾರೆ ಅಯ್ಯೋ ಅದಮಾನೆ ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ ಅದಕ್ಕೆ ಇಂಗ್ಲಿಷಲ್ಲಿ ಓ ದ ಅಂಡನ್ ಅಂತ ಬರೋ ಅಂಡನ್ ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ ಅಂದಪ್ಪ ಏನಾಗುತ್ತಪ್ಪ ಇಂಗ್ಲಿಷ್ ಕರೆಕ್ಟ್ ಆಗಿ ವಚ್ಚಿ ಪಡಿಕಣ ಎಲ್ಲ ಇಂಗ್ಲಿಷ್ ವಚ್ಚಿನಿಕರಂಗ ಇಂಗ್ಲಿಷ್ ಬೈಬಲ್ ಎತ್ತಿಟ್ಟು ಟಕ್ಕನ್ ಪಡಿಕಣ ಅದರಲ್ಲಿ ಅದಮಾನೇನು ವರೋ ಅದಮಾನೆ ನನಗೆ ಇಂಗ್ಲಿಷ್ಲ ಅಂಡನ್ ವರ್ದು ನಾಶವಾದೇನಲ್ಲ ಅಂಡನ್ನಾಕ ಅದಮಾನೇನ ಇನ್ನ ಅರ್ಥನಾಕ ನಾಶವಾದೇನೆಲ್ಲ ಎಂದು ಅರ್ಥ ಅದಾವುದು ನಾನು ಒಂದು ಮರಣಕ್ಕೆ ಮರಣಕ್ಕೆ ಏತ್ರ ಪಾಪತೆ ನಾನು ಚೇಂಜ್ ಮರಣಕ್ಕೆ ಹಿತವಾದ ಪಾಪವನ್ನು ನಾನು ಮಾಡಿದ್ದೇನೆ ಅಂಡನ ನಾನು ಅಯ್ಯೋನ ಸಾವರಲ್ಲಕ್ಕೆ ಅಂತೆ ಸಾವರಲ್ಲಕ್ಕೆ ಅಂತೆ ನಾನು ಸಾಯುವಷ್ಟು ರೊಳಗೆ ಬಂದಿದ್ದೇನೆ ಪ್ರೀತಿಂಗ್ಲಾ ಸರ್ ಪ್ರೀತಿಂಗ್ಲಾ ಪ್ರೀತಿಂಗ್ಲಾ ಇದೆ ವಾರ್ತೆ ಪ್ರೀತ ಉಂಗಲಕ್ಕೆ ಅರ್ಥವಾಗುತ್ತದೆಯಾ ಅದಮ್ಮನ ಎನ್ನಕ ನಾನು ಸಾವರ ಮಾಡಿ ಸಾವಿರ ಅಳುಕು ಅಂತ ಅರ್ಥ ನಾನು ಸಾಯುವ ಸ್ಥಿತಿಗೆ ಬಂದಿದ್ದೆ ಸಾವಕ್ಕೆ ಸಮ
ಅದು ಸಾವಿಗೆ ಸಮವಾಗಿದೆ ಅರ್ಥಾಚಿಂಗ್ಲಾ ಅರ್ಥವಾಯಿತಾ ಅಪ್ಪ ಅವರು ಇನ್ನ ಉಣರರಾರು ಏನು ಗ್ರಹಿಸುತ್ತಾರೆ ನಾನು ಮತ್ತವರಿಗೆ ಪಾವತಿ ಸುಟ್ಟಿ ಸುಟ್ಟಿ ಕಾಟ್ನೆ ನಾನು ಬೇರೆ ಒಬ್ಬರ ಪಾಪವನ್ನು ಯೂದಾ ದೇಶದನುಡಿಯ ಅಯ್ಯೋ ಪಟ್ಟಿ ಅಯ್ಯೋ ಅಯ್ಯೋ ಅಂತ ಹೇಳ್ತನೆ ಯೂದಾ ದೇಶದ ಬಗ್ಗೆ ಅಯ್ಯೋ ಅಯ್ಯೋ ಅಂತ ಹೇಳೋದನಲ್ಲ ನಾನು ಇನ್ನೂ ಶುದ್ಧಮಾವಲಿ ಇನ್ನೂ ನಾನು ಶುದ್ಧನಾಗಲಿಲ್ಲವಲ್ಲ ಪರಿಮೇಣ ದೇವಜನರೇ ಪ್ರಿಯ ದೇವಜನರೇ ಆಂ ಪರಿಮೇಣ ಹೌದು ನಮ್ಮಡಿಯ ವಾಕ್ಯಲೆ ನಮ್ಮ ಜೀವನದಲ್ಲಿ ಕೂಡ ಮೊದಲಾದ ನಮ್ಮೆ ನಮ್ಮೆ ಮೊದಲು ನಮ್ಮನ್ನು ನಾವು ಇಂದ ಪೀರಿಯಡ್ಕಾಗಿ ಇಂದ ಕೊರೋನಾ ಪೀರಿಯಡ್ಕಾಗಿ ನಾನು ತುಂಬಾ ನಂದಿಚೋಳ್ರೆ ಈ ಕೊರೋನಾಗೋಸ್ಕರ ತುಂಬಾ ಕೃತಜ್ಞತೆ ಹೇಳ್ತೀನಿ ಆಂಡವರ ಸಮಗತ್ರೆ ಅಧಿಕಮಾ ಒಕಾಂತೆ ನಾನು ಜೆಪಿಕ್ಕೆ ದೇವರ ಸಮಗದಲ್ಲಿ ಅಧಿಕವಾಗಿ ಕುಳಿತುಕೊಂಡು ಪ್ರಾರ್ಥನೆ ಮಾಡಿದೆ ಪಾಪ ಕಾರ್ಯಗಳು ಎಲ್ಲವಟಿ ಆರಿಕೆ ಸೇವೆಗೆ ಒಂದು ಒಳ್ಳೆ ಒಂದು ಸಮಯವೇ ಪಾಪಗಳನ್ನು ಅರಿಕೆ ಮಾಡಿ ಪ್ರಾರ್ಥಿಸುವಂತ ಒಳ್ಳೆ ಸಮಯ ಇಂದ ನಾಲ್ನಿ ಮನನ ತಿರುಮವಿಲ್ಲ ಎಂದಾಲ್ ಪ್ರಿಮಾನವರೇ ಈ ದಿನಗಳಲ್ಲಿ ಮನಸಾಂತರ ಪಡಲಿಲ್ಲ ಎಂದ ನಾಲ್ನ ಮನನ ತಿರುಮದಕ್ಕೆ ದೇವನು ಒಂದು ಸಮಯತೆ ಕೊಡಕ ಮಾಟಾರ್ ಬೇರೆ ಯಾವಾಗಲೂ ಮನಸಾಂತರ ಪಡುವುದಕ್ಕೆ ದೇವರು ಒಂದು ಸಮಯವನ್ನು ಕೊಡುವುದಿಲ್ಲ ಇದು ತಿರುಚವೈ ಪುರಿಂದುಕೊಳ್ಳಬೇಕು ಇದು ಸಭೆಯು ತಿಳಿದುಕೊಳ್ಳಬೇಕಾದ ಒಂದು ಕಾರ್ಯ ಇದನ್ನು ಕೇಳಿಕೊಂಡಿರುವ ಯಾರಾಗಲೂ ಪುರಿಂದುಕೊಳ್ಳಬೇಕು ಇದು ಕೇಳುತ್ತಾ ಇರುವದು ಯಾರಾದರೂ ಸರಿ ತಿಳಿದುಕೊಳ್ಳಬೇಕು ತನ್ನಿತಾನೇ ಉಣರಗರ ಮಣಿದಂತ ತನ್ನನ್ನು ತಾನೇ ಗ್ರಹಿಸುವಂತ ಮನುಷ್ಯ ಹಲ್ಲೆಲೂಯಾ ಹಲ್ಲೆಲೂಯಾ ಅಂತ ಉಣರು ಆ ಗ್ರಹಿಸುವಿಕೆ ಬೇಸಿಯಾಗಿ ಒಂದ ಉಣರು ಯೇಸಯನಿಗೆ ಬಂದ ಗ್ರಹಿಕೆ ಬರಬೇಕು ಅದಮಾನೇ ನಾನು ನಾಶವಾದೇನು ಇನ್ನದಕ್ಕೆ ಉಯಿರೋಡಕನು ನಾನು ಸತ್ತಿದ ನಲ್ಲದಂದ್ರದ ಅದು ನಾನು ಯಾಕೆ ಜೀವಂತವಾಗಿರಬೇಕು ಸತ್ತು ಹೋದರೆ ಒಳ್ಳೆಯದು ತೀರ್ಖದರ್ಶಿ ಒಂದು ಪ್ರವಾದಿ ದೇವನೋಡು ಪೇಸಿಗರ ದೇವನೋಡೆ ಮನಸ್ಸು ದೇವರ ಸಂಗಡ ಮಾತನಾಡುವಂತ ಒಂದು ಮನಸ್ಸು ದೇವ ವಾಕ್ಯೆ ಪೆಟ್ಟು ಇಸ್ರಾಯೇಲ್ ಯೂದಾ ಇಸ್ರಾಯೇಲ್ ಮಕ್ಕಳಿಗೆ ಕೊಡುಕರವರು ತಿಳಿದಸ ದೇವರತ್ರ ವಾಕ್ಯಗಳನ್ನು ಹೊಂದಿಕೊಂಡು ಮನುಷ್ಯರಿಗೆ ಹೇಳುವಂತ ಒಂದು ಪ್ರವಾದಿ ಪಾಪತೈ ಉಣಂದು ದೇವನ ಕಿಟ್ಟ ಅರಿಕೆ ಸೇದಾರೆ ಅಂತ ಚೆನ್ನಾಲ್ ಪಾಪವನ್ನು ಗ್ರಹಿಸಿ ದೇವರತ್ರ ಅರಿಕೆ ಮಾಡಿದರೆಂದರೆ ನೀಯ ನಾನು ಎಂಗೆ ನೀವು ನಾವು ಎಲ್ಲಿ ಆಮೆನ್ ಸಲ್ವೋ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಅದಮಾನನ್ ಪ್ರಿಯಮಾನವರೇ ನಾಶವಾದೇನು ಉಡನೇ ಏನು ನಡೆದದು ಏನು ನಡೆಯಿತು ದೇವನுடைய ಅಗ್ನಿ ಅಂಗೇ ಬರುಗರದು ಹಲ್ಲೆಲೂಯಾ ಹಲ್ಲೆಲೂಯಾ ಕತ್ತರಾಗಿ ರಾಜಾವೇ ಕಣ್ಣುಗಳ ಪಾತುದೆಂದರೆ ಕರ್ತ ನನ್ನ ಕಣ್ಣುಗಳು ನೋಡುತ್ತದೆ ಅಪೊಳು ಕೇರಾಬೆಂಗಲ್ ಒಂದು ಬಲಿಪೀಡತಿನ ತನ್ನ ಕೈಲಿ ಹಿಡಿತ ಕುರಟಾಲ್ ಬಲಿಪೀಡತಿಲ್ ಹಿಡಿತಿರಂದ ಕುರಟಾಲ್ ஒரு நெருப்பு தழலை எழுத்து என்னிடத்தில் பறந்து வந்தான் ஒப்பனு யக்னவேதியின் தானு தண்டசதல்லி தெகித கண்டவன்னு கையில் இடிதுகொண்டு நன்ன படி என்னத்து கொண்டு வந்தாங்க நெருப்பு தழலு ஒன்று கண்டசவனு தெகிதுகொண்டு வந்தான் பாத்தியமா இங்க என்ன வருது பாத்தியப்போ ஏனு தெகிதுகொண்டு வருதா மறுபடியும் நெருப்பு வருதா பெங்கி இல்ல வருதா நெருப்பு தழல் வருதா இப்போ பெங்கி கண்டவன் நோடுதே அப்ப நெருப்பு தழலை கொண்டு வந்து பெங்கியே கண்டவன் நோடி அதனால என் வாயை தொட்டு ನನ್ನ ಬಾಯಿಗೆ ಮುಟ್ಟಿಸಿ ಇದೋ ಉನ್ನ ಉದರಗಳೇ ತೊಟ್ಟದಿನಾಲ್ ನೀ ಅಕ್ರಮಂ ನೀಂಗಿ ಉನ್ ಪಾಪಂ ನಿವರ್ತಿಯಾನದು ಎಂದಾಲ್ ಕರಗಳೇ ತಟ್ಟಿ ಒರ ಅಲ್ಲೆಲ್ಲಾ ಚಲುವ ಹಲ್ಲೆಲೂಯಾ ಸರ್ ನೆರುಪು ತೊಳಲು ವರ್ಣ ಬೆಂಕಿ ಕಂಡವು ಬರಬೇಕು ನೆರುಪು ತೊಳಲು ವರ್ಣ ಬೆಂಕಿಯ ಕಂಡವು ಬರಬೇಕು ಅದು ಎಂಗೆಂದ ವರ್ಣ ಅದು ಎಲ್ಲಿಂದ ಬರುತ್ತದೆ ಅದು ಬಲಿಪೀಠದಿಂದ ವರ್ಣ ಬಲಿಪೀಠದಿಂದ ಬರಬೇಕು ಬಲಿಪೀಠದಲ್ಲಿರಂದು ಬಲಿಪೀಠದಿಂದ ಬಂದು ನೆರುಪು ತೊಳಲು ವಂದಿಸನಕ ಬೆಂಕಿಯ ಕಂಡವು ಬಂದ ಹಲ್ಲೆಲೂಯಾ ಅಂಗೆಂದ ಅಂದ ನೆರುಪು ತೊಳಲು ವಂದು ಅಲ್ಲಿಂದ ಬೆಂಕಿಯ ಕಂಡವು ಬಂದ ಅಂದ ನೆರುಪು ತೊಳಲು ಬಂದು ಏನಾನಕ ரெண்டு காரியம் பண்ணது எருடு காரியங்களನ್ನು ಮಾಡಿತು ஹalleluya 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 அது வந்து மனிதனுக்கு கொடுக்கிற நியாய தீர்ப்பு தண்டனை மனுஷனಿಗೆ கொடுவంత நியாய தீர்ப்பினಿಂದ தண்டனை நெருப்பு வந்து உடடே தொட்டா அது பட்டிக்கும் எரியும் ನಿಮ್ಮ ತುಟಿಯನ್ನು ಬೆಂಕಿ ಮುಟ್ಟುವುದಾದರೆ ಅದು ಉರಿಯುತ್ತದೆ அது எரியிறது தண்டனை அது உரியுவது ನಿಮಗೆ தண்டனை பாவத்தை மன்னிக்கிறார் என்றால் ದೇವರು ಪಾಪವನ್ನು ಕ್ಷಮಿಸುತ್ತಾರೆ ಚೆನ್ನ ಗಮನಿಸಿ ನಮ್ಮ ಸೈದ ಪಾಪಕ್ಕೆ ನಿಶ್ಚಯ ದಂಡನೆ ಕೊಡಕಾಮಲ್ ಮನ್ನಿಕ ಮಾಟ ನಾವು ಮಾಡಿದ ಪಾಪಗಳಿಗೆ ದಂಡನೆ ಕೊಡುವಂತ ದೇವರಲ್ಲ ஒரு மனுஷன் செய்த பாவத்துக்குரிய தண்டனை கொடுத்தே தீரும் ಒಂದು ಮನುಷ್ಯನು ಮಾಡಿದಂತ ಪಾಪಕ್ಕೆ ದಂಡನೆ ಸಿಗಲೇಬೇಕು ಬಲಿಪೀಠ ಮೇದೆ ಬಲಿಪೀಠ ಯಾವುದು ಕಲ್ವಾರಿ ಶಿಲುಬೆ ಕಲ್ವಾರಿ ಶಿಲುಬೆ ಹalleluya ಹalleluya கல்வாரி சிலுவையிலே கல்வாரி சிலுவையிலே தேவனுடைய அன்பும் தேவர பிரீதியும் தேவனுடைய கோபாக்கினை பற்றி எரிகிறதை பாருங்கள் தேவர கோபவு அத்தி உரியுவதன்னு நோடிரி தன் குமாரனை
அந்த சிலுவையிலே அகோர மரணத்திலே தொங்க விட்டார் அவர் அகோர மரணதிந்த தூகாடுவ தன் மகனனு நோடிரி தன் மகன் மேல் தன் பாவத்தை அவர் சுமத்தினார் தன் மகன மேலே பாபங்களன்னு அள்ளி ஓரிசிதரு தண்டனை கொடுக்கப்பட்டது தண்டவு தண்டன தண்டனை உலக மக்களின் பாவத்தை தேவ குமாரன் சிலுவையிலே சுமந்ததினாலே ಲೋಕ ಮಕ್ಕಳ ಪಾಪಗಳನ್ನು ದೇವರು ಅಲ್ಲಿ ಒತ್ತುಕೊಂಡದರಿಂದ ದೇವನೇ ಎನ್ ದೇವರೇ ಏನೇನೇ ಕೈಬಿಟ್ಟಿರಿ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈಬಿಟ್ಟಿ ಸಣ್ಣ ಪೊಳಿದಲ್ಲಿ ನಾನು ಉನ್ನ ಕೈಬಿಟ್ಟಿ ನಾನು ಸ್ವಲ್ಪ ಕ್ಷಣವೂ ನಿನ್ನನ್ನು ಕೈಬಿಟ್ಟಿದ್ದೇನೆ ಎನ್ ಉರುಕುಮಾನ ಇರಕ್ಕತ್ತಿನಾಲೆ ನಾನು ಉನ್ನ ಮೀಟಿಕೊಳ್ಳುವೆನೆ ನನ್ನ ಕರುಣೆಯಿಂದ ನಿನ್ನನ್ನು ನಾನು ಬೇರ್ಪಡಿಸಿದ್ದೇನೆ ಉಲಗ ಮಕ್ಕಳುಡಿ ಪಾವತ್ತಕ್ಕೆ ದಂಡನೆ ದಂಡನೆ ಕೊಡುಕಪಟ್ಟ ಈ ಲೋಕದ ಮಕ್ಕಳ ಪಾಪಗಳಿಗೆ ದಂಡನೆ ಸಿಗುತ್ತದೆ ಅಂದ ದಂಡನೆ ದೇವಕುಮಾರನು ಮರಿಕರಾ ಆ ದಂಡನೆ ದೇವಕುಮಾರನು ಸಾಯುತ್ತಾನೆ ಅಂದ ರಕ್ತಂ ಅಂಗೆ ಉಳಿಗಿರದೆ ಸೊಟ್ಟು ಸೊಟ್ಟಾಯ್ ಆ ರಕ್ತವು ಅಣಿ ಅಣಿಯಾಗಿ ಬೀಳುತ್ತದೆಯಲ್ಲ ಅಂತ ರಕ್ತತ್ತಿನ ಮೂಲಮಾಗ ಆ ರಕ್ತದ ಮುಖಾಂತರ ನಮ್ಮಡೆ ಪಾವಂಗಳೆ ಕಳುಹಿಸುತ್ತಾರೆ ನಮ್ಮ ಪಾಪಗಳನ್ನು ಆತನು ತೊಳೆದನು ಹಲ್ಲೆಲೂಯಾ ಹಲ್ಲೆಲೂಯಾ ಉನ್ನುಡಿ ಎನ್ನುಡಿ ಪಾವತಕ್ಕಾಗವೇ ನಿಮ್ಮ ನಮ್ಮ ಪಾಪಗಳಿಗೋಸ್ಕರವೇ ಹಾಗೆ ದೇವಕುಮಾರ ದೇವಕುಮಾರನು ರಕ್ತತೆ ಸಿನ್ನಿನ ರಕ್ತವನ್ನು ಸುರಿಸಿದರು ದಂಡನೆಯೂ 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 ಇರಕಮೂ ಕರುಣೆಯೂ ಒಂದು ಸೇರಾಯ್ ಪುರಪಟ್ಟು ವಂದದೆ ಪಾರಂಗಲ್ ಪ್ರೇಮ ಒಂದಾಗಿ ಸೇರಿ ಬಂದದ್ದನ್ನು ನಾವು ನೋಡಬಹುದು ಅದನಾಲ್ತಾನ್ ಅದರಿಂದ ಯೆಸಯ್ಯ ಮೀದು ಯೆಸಯ್ಯನು ದೇವನ ಅಂದ ಪಾವತಕ್ಕೆ ಏಟ ಕಾರ್ಯ ಅವರು ಏಟಕೊಂಡ ಬೋದು ತನ್ನ ಪಾಪಗಳನ್ನು ಅಲ್ಲಿ ಆತನಿಗೆ ಅಂಗೀಕರಿಸಿಕೊಂಡ ಬೋದು ಒಪ್ಪಿಸಿಕೊಂಡಾಗ ಆದಿನಾಲೆ ಎನ್ ಬಾಯೇ ತೊಟ್ಟು ನನ್ನ ಬಾಯನ್ನು ಮುಟ್ಟಿ ನೆರ್ಪು ತಳಲೆ ಕೊಂಡು ಬಂದು ಬೆಂಗಿಯ ಕಳೆ ತಳಗಳನ್ನು ತೆಗೆದುಕೊಂಡು ಅದಿನಾಲೆ ಎನ್ ಬಾಯೇ ತೊಟ್ಟು ನನ್ನ ಬಾಯನ್ನು ಮುಟ್ಟಿ ಅಂದ್ರೆ ನೆರ್ಪು ತಳ ತೊಡಬೇಕು ಬೆಂಕಿಯ ಕಂಡವು ಮುಟ್ಟಬೇಕು ಅಂದ ನೆರುಪು ತೋಳ ತೊಟ್ಟದಿನಾಲೆ ಆ ಬೆಂಕಿಯ ಕಂಡವು ಮುಟ್ಟಿದರಿಂದ ಮುದಡಿಗಳು ತೊಟ್ಟದಿನಾಲ್ ಉನ್ನ ಅಕ್ರಮಂ ನೀಗಿನದು ನಿನ್ನ ಅಕ್ರಮ ನಿನ್ನ ದೋಷವು ನೀಗಿತು ಎಂದು ನೋಡುತ್ತೇವೆ ಕೊಡಿಯ ಪಾಪತೆ ಸೇದಿರಂದಾಲ ಎಷ್ಟು ಪಾಪಗಳನ್ನು ಮಾಡಿದರು ಅದು ಆಂಡವರಿಗೆ ನೀ ಅರಿಕೆ ಸೇವಾ ಎಂದು ಚೊನ್ನಾಲ್ ದೇವರತ್ರ ನೀವು ಅರಿಕೆ ಮಾಡುವುದಾದರೆ ಉನಕ್ಕಾಗ ದಂಡನೆ ಅವರು ವಾಗಿಟ್ಟಾರೆ ಪಿತಾ ಕಿಟ್ಟೆ ನಿಮ್ಮಗೋಸ್ಕರ ದಂಡನೆ ಆತನು ತೆಗೆದುಕೊಂಡರು ದಂಡನೆ ವಾಗಿಟ್ಟದನಾದೆ ತಂದೆ ಹತ್ರ ಅವರು ದಂಡನೆಯನ್ನು ತೆಗೆದುಕೊಂಡರು ಅವರ್ ಸಿಂಧಿನ ರಕ್ತ ಆತನು ಸುರಿಸಿದಂತ ರಕ್ತವು ಅಂದ್ರೆ ಸಿಂಧಿಯ ರಕ್ತ ಆವತ್ತು ಸುರಿಸಿದಂತ ರಕ್ತವು ಪಾವತೆ ನಮ್ಮ ಪಾಪಗಳಿಗೋಸ್ಕರ ನೀಗಿಸುತ್ತದೆ ಅದಕ್ಕೆ ವಾಂಗ ಮೊದಲು ಅದಕ್ಕೆ ಮೊದಲು ಬನ್ನಿ ಮೊದಲು ವಾಂಗ ಮೊದಲು ಬನ್ನಿ ಆಂಡವರ ಕಡೆ ಮುಟ್ಟಿ ಪೋಡುಗ ಮೊಣಕಾಲ ಹಾಕಿರಿ ಆಂಡವರ ಕಡೆ ಜಾವ ಮಣ್ಣಿಗೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿರಿ ಸೊಲ್ಲುಂಗ ದೇವರ ಹತ್ರ ಹೇಳಿರಿ ನಾನು ಸೊಲ್ಲುಂಗ ಏನು ಹೇಳಬೇಕು ಅಯ್ಯೋ ಅದಮ್ಮನೆ ಅಯ್ಯೋ ನಾಶವಾದೇನು ನಾನು ಒಂದು ಎನ್ ಜೀವನ್ ಪೋರ ಅಲವಕ್ಕೆ ನಾನು ಏನೇನು ಪಾವತಿ ಸೇಟನೆ ನಾನು ಪ್ರಾಣ ಹೋಗುವಷ್ಟು ಪಾಪಗಳನ್ನು ನಾನು ಮಾಡಿದೇನಲ್ಲ ಅಪ್ಪಡೇಂಟಿ ನೀ ಅರಿಕೆ ಸೇವಾ ಎಂದು ಚೆನ್ನ ಅಂತ ಅರಿಕೆ ಮಾಡುವುದಾದರೆ ನಿಶ್ಚಯವಾಗಿ ಅವನು ಪಾವತಿ ಮಣಿಪ ದೇವರು ನಿಶ್ಚಯವಾಗಿ ಪಾಪಗಳನ್ನು ಕ್ಷಮಿಸುತ್ತಾರೆ ದೇವಜನರೇ ನಾಳೆ ದೇವನುಡಿಯ ವಾರ್ತೆ ನಾನು ಉಂಗಳಕ್ಕೆ ಇಂದ ವಲಯಲೇ ಪಾಗಿಂದುಕೊಂಡೆ ವಾಕ್ಯವನ್ನು ನಾವು ಹಂಚಿಕೊಂಡಿದ್ದೇವೆ ನಮ್ಮೆಲ್ಲಕ್ಕೆ ಯೆಸಯ್ಯವೋಡು ಕೂಡ ನಮ್ಮ ಇಂದ ಕಾರ್ಯಗಳೇ ಬಡಿಪೋ ಯೆಸಯ್ಯ ಪ್ರವಾದನೆಯ ಸಮೇತ ನಾವು ಮುಗಿಸುತ್ತೇವೆ ದೇವನುಡಿಯ ವಾರ್ತೆ ನೀವು ಕೇಳಿರಿ ದೇವರ ವಾಕ್ಯವನ್ನು ಕೇಳಿದಿರಾ ಇಂದ ಅಗ್ನಿ ಎರಂಗಿ ಬರುತ್ತದೆ ಆ ಬೆಂಕಿಯು ಇಳಿದು ಬರುತ್ತದೆ ಅದು ನಮ್ಮಡಿಯ ವಾಳ್ಕೆಯ ಮಾತು ನಮ್ಮ ಜೀವನವನ್ನು ಬದಲಾಯಿಸುತ್ತದೆ ವಾಳ್ಕೆಯ ಮಾತು ನಮ್ಮ ಜೀವನವನ್ನು ಬದಲಾಯಿಸುತ್ತದೆ ದೀರ್ಘದರ್ಶಿಯಾಗಿರಂದು ಕೂಡ ನೀನು ಪ್ರವಾದಿಯಾಗಿದ್ದು ಸಹ ಒಂದು ದೇಶಕ್ಕೆ ಯೂದ ದೇಶಕ್ಕೆ ಇಸ್ರೇಲ್ ದೇಶಕ್ಕೆ ಒಂದು ಎಚ್ಚರಿಕೆಯ ವಾರ್ತೆಗಳೇ ಕೊಡುತ್ತ ದೇವನುಡಿಯ ಊಳಿಯಕಾರ ಯೂದ ದೇಶಕ್ಕೆ ಎಚ್ಚರಿಕೆಯನ್ನು ಕೊಟ್ಟಂತ ಒಂದು ದೊಡ್ಡ ಸೇವಕರು ಉನಕ್ಕೆ ಅಯ್ಯೋ ಅಯ್ಯೋನ ಆರು ಮುರ ಯೂದಾವಾಯ್ ಪಾತಿ ಚೆನ್ನವ ಯೂದನನ್ನು ನೋಡಿ ಅಯ್ಯೋ ಅಯ್ಯೋ ಅಂತ ಹೇಳಿದವರು ತನಕ್ಕಿತ್ತಾನೇ ಅಯ್ಯೋ ಅಂತ ಸಲಿಕಿನಾರೆ ತನಗೋಸ್ಕರ ಅಯ್ಯೋ ಅಂತ ಹೇಳಿದಾರಲ್ಲ ಅನ್ನಮಾಯಿ ಸೊಲ್ವಾಯ ಪ್ರಿಯಮಾನವರ್ಗಳೇ ನಾವು ಹೇಳಕ್ಕೆ ಸಾಧ್ಯನಾ ಅಲ್ಲಿ ಒರವಲೆ ನೀ ಕ್ರಿಸ್ತವನ ಇರ್ಕಲಾಂ ನೀನು ಕ್ರೈಸ್ತರಾಗಿರಬಹುದು ಎತ್ತನೆಯೋ ವರ್ಷಗಳು ನೀ ಆಲಯಕ್ಕೆ ಬರಲ್ಲ ಎಷ್ಟೋ ವರ್ಷಗಳ ಆಲಯಕ್ಕೆ ಬರಬಹುದು ಇನ್ನೂ ಕೂಡ ಉನ್ನುಡಿಯ ವಾಳ್ಕೆಯಲ್ಲಿ ದೇವನಿಗೆ ಪ್ರಿಯಮಿಲ್ಲಾದ ಕಾರ್ಯಗಳು ಇನ್ನೂ ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳು ಇರಂದಾಲಂ ಯಾವುದಾಗಿದ್ದರೂ ಬಾರಂಗಳ ಬಲಿಪೀಡತಿಲಿಂದ ತೀರ್ಪು ವರಗಿರದೆ
ಬಲಿಪೀಠದಿಂದ ತೀರ್ಪು ಬರುತ್ತದೆ ನೆರುಪು ತಾಳೆ ತಾನು ಕೊಂಡುಕೊಳ್ಳುತ್ತದೆ ಬೆಂಕಿಯ ಕೆಂಡವನ್ನು ತೆಗೆದುಕೊಂಡು ಎನ್ನುಡೆ ಉದಡುಗಳೇ ತೊಡುಮ ಆಂಡವರೇ ನನ್ನ ತುಟಿಗಳನ್ನು ಮುಟ್ಟು ದೇವರೇ ಉಮ್ಮಕ್ಕೆ ವಿರೋಧಮಾನ ಪೇಚಿ ಇರುತ್ತದೆ ಆಂಡವರೇ ನಿನಗೆ ವಿರೋಧವಾದ ಮಾತುಗಳಿದೆ ಉಮ್ಮಕ್ಕೆ ವಿರೋಧಮಾನ ತೀಯ ಪಾನಗಳೇ ನಾನು ಮರುಂದುಗ್ರೇನ ಆಂಡವರೇ ನಾನು ಬೇಡದೆಯರ ಕಾರ್ಯಗಳನ್ನೆಲ್ಲ ನಾನು ಸೇವಿಸುತ್ತಿದ್ದೇನೆ ನನ್ನ ಅಶುದ್ಧಮಾನ ಉದಡುಗಳೇ ಶುದ್ಧಮಾಕುವೆಂದು ಹೇಳುங்கள் ಅಶುದ್ಧವಾದ ತುಟಿಗಳನ್ನು ಶುದ್ಧ ಮಾಡು ದೇವರೇ ನನ್ನ ಕಣ್ಣುಗಳೇ ಮುಚ್ಚಾಮನು ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ அக்னியை அது அது வந்துட்டு ஆண்டவரே கொழுந்து விட்டு எரியும்படியா செய்கிறது ஆண்டவரே நம்ம வாக்கியவும் நம்ம ஆத்மவன்னு சரிபடிசுவந்ததாகிதே தேவன் அது எங்களுடைய வாழ்க்கையை மாற்றுகிறது ஆண்டவரே நம்ம ஜீவனவன்னு பதலாயிசுத்ததே தேவன் ஒரு மாறுபட்ட வாழ்க்கையை கொடுக்கிறது புனித தன்மை கொடுக்கிறது ஆண்டவரே ஒன்று பரிசுத்தமான ஜீவிதவன்னு நமக்கு கொடுக்கவேக்கு தேவன் காலையிலே பேசின வார்த்தைகளுக்காய் ஸ்தோத்திரம் மாத்தனாடிதந்த வார்த்தைகளுக்கோஸ்கரம் கேட்டமுடைய மக்களையும் நீர் ஆசீர்வதி கேளிதந்த மக்களிகோஸ்கரன்னு ஆசீர்வதி தொடர்ந்து உம்முடைய கிருபை உம்முடைய இரக்கம் அவர்களோடு கூட இருந்து அப்பா யாவாகலோ நம்ம கிருபை அவர சங்கட இருந்து உமக்கு பிரியமில்லாத பாவங்களை அறிக்கை செய்து நமக்கு இஷ்டவில்லாதந்த காரியங்களை அறிக்கை மாடி பரிசுத்த வாழ்க்கை வாழ கிருபை தார் பரிசுத்தமான ஜீவிதவன் ಜೀವಿಸಲು ಸಹಾಯ ಮಾಡಿ ಅವರನ್ನು ಆಶೀರ್ವದಿ ಮಾಡಿ ಅವರನ್ನು ಆಶೀರ್ವದಿಸಿ ಯೇಸುವ ನಾಮದಲ್ಲಿ ಜೀವಿಕರು ನಲ್ಲ ಪಿತಾವೇ ಯೇಸು ಕ್ರಿಸ್ತುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯಾದ ದೇವರೇ ಆಮೆನ್